ಗುರುಜಿ, ಯಾರೋ ಜ್ಞಾನ ತಪ್ಪಿದ್ದಾನೆ. ಅವನು ನಮ್ಮವರು ಎತ್ಕೊಂಡ್ ಬರ್ತಿದ್ದಾರೆ. ಬೇಕಾದೆಲ್ಲಗಳನ್ನ ತಗೊಂಬನ್ನಿ. ನಾನು ಇಲ್ಲಿಗೆ ಹೇಗೆ ಬಂದೆ? ಸತ್ತು ಮತ್ತೆ ಬದುಕು ಬಂದೆ. ನೀವೆಲ್ಲ ಯಾರು? ನಿನ್ನ ಹಿತೈಷಿಗಳು ಅಂತ ತಿಳ್ಕೊ. ನಿನ್ನ ಹೆಸರೇನು? ನಾಗ. ನಾಗ ಯಾವೂರು ನಿಂದು? ಊರಲ್ಲ, ನಾನಿದ್ದಿದ್ದ ಊರಲ್ಲ.
ಅದು ನರಕ. ಅದಕ್ಕೂ ಒಂದ್ ಹೆಸರು ಅಂತ ಇರ್ಬೇಕಲ್ಲ. ಪುಣ್ಯಭೂಮಿ ಅಂತ. ಆದ್ರೆ ಅದರಲ್ಲಿರೋರೆಲ್ಲ ಪಾಪಿಷ್ಟರು, ರಾಕ್ಷಸರು. ನೀನೇನ್ ತಪ್ಪು ಮಾಡಿದೆ ಅಂತ ನಿನಗೆ ಆ ಶಿಕ್ಷೆ ಕೊಟ್ರು? ತಪ್ಪು ಮಾಡಿದವ್ರಿಗೆ ಮಾತ್ರ ನರಕದಲ್ಲಿ ಶಿಕ್ಷೆ ಕೊಡ್ತಾರೆ ಅಂತ ಕೇಳಿದ್ದೀನಿ. ಆದ್ರೆ ನಮ್ಮ ಪುಣ್ಯಭೂಮಿಯಲ್ಲಿ ನಿರಪರಾಧಿಗಳಿಗೆ ಚಿತ್ರಹಿಂಸೆ ಕೊಡ್ತಾರೆ. ನ್ಯಾಯಕ್ಕೋಸ್ಕರ ಸಿಡಿದದ್ದೆ, ಧರ್ಮಕ್ಕೋಸ್ಕರ ಬೇಡ್ಕೊಂಡೆ, ಬದುಕಕ್ಕೋಸ್ಕರ ಅಂಕಲ್ ಹಚ್ಚಿದೆ. ನನ್ನ ಕೂಗಕ್ಕೆ ಅವ್ರು ಯಾರು ಕರುಣೆ ತೋರಿಸ್ಲಿಲ್ಲ. ನನ್ನ ಜೀವಂತವಾಗಿ ಕೊಂದು ಹಾಕ್ಬಿಟ್ರು. ಯಾರಿಗೂ ನೋವು ಕೊಡದೆ ನಗ್ನಗ್ತಾಯ್ತು ನನ್ನ ಬಾಳಿನಲ್ಲಿ. ಕೇಳ್ರಪ್ಪು ಕೇಳ್ರಿ, ನಾಳೆಗೆ ನಮ್ಮೂರ ಹಬ್ಬ. ವರ್ಷ ವರ್ಷದಂಗೆ ಈ ದಪ್ಪನ ನಮ್ಮ ದಣಿಯವರು ದೋಣಿ ಪಂದ್ಯನ ಏರ್ಪಡಿಸೋರಿ. ಈ ಪಂದ್ಯದಾಗೆ ಯಾರ್ ಬೇಕಾದ್ರೂ ಬಂದು ಭಾಗವಹಿಸಬಹುದು. ಕಂಡ್ರಪ್ಪು ಅಣ್ಣ, ನಾಳೆ ನಮ್ಮೂರ ಹಬ್ಬ ಅಲ್ವಾ, ಅದಕ್ಕೆ ದೋಣಿ ಪಂದ್ಯ ಆಯ್ತಂತೆ. ಈ ಸಲ ನೀನು ದೋಣಿ ಓಡಿಸಿ ತಣ್ಣೀರ್ ಕೊಡೋ ದೊಡ್ಡ ಬಹುಮಾನನ ಹುಡ್ಕೊಂಡ್ ಬಂದ್ಬಿಡಣ್ಣ. ಆದಷ್ಟು ಸುಲಭವಾಗಿ ತಕ್ಕೋದಲ್ಲ ಕಂಡ್ಲಕ್ಷ್ಮಿ. ಯಾಕೆ ತಕ್ಕಿಲ್ಲ, ನಮ್ಮಣ್ಣ ಏನು ಧೀರ ಅಲ್ವಾ? ಧೀರಾ ಮಾತ್ರಕ್ಕೆ ಕೆತ್ ಬಿಡ್ತಾನ. ನಮ್ ಸಾವುಕಾರ ಮಗ ಸುಂದರಪ್ಪ ಅದನ್ನ 10 ವರ್ಷದಿಂದ ಒಂದೇ ಸಂಖ್ಯೆ ಕೆತ್ಕೊಂಡ್ ಬರ್ತಾವ್ರೆ. 11ನೇ ವರ್ಷ ನಮ್ಮಣ್ಣನೇ ಗೆಲ್ತಾನೆ. ಗೆಲ್ಲೋದು ಬಿಡೋದು ಎರಡನೇ ಮಾತು. ಅಲ್ಲ, ಇಷ್ಟಕ್ಕೂ ಆ ಬಹುಮಾನದಿಂದ ನಮ್ಗೇನಾಗ್ಬೇಕು? ಇದಕ್ಕೋಸ್ಕರ ದೊಡ್ಡವ್ರನ್ನ ಎದುರಾಕೊಳ್ಳೋದು ಬೆಂಕಿ ಜೊತೆಲಿ ಸರಸಾಡ್ದಂಗೆ ಗೊತ್ತಾ? ಬಡವ ನೀ ಮಡಗ್ದಂಗಿರುವಂತಂಗೆ ತಪ್ಪಿರೋದೇ ಒಳ್ಳೇದು ಕಣವ್ವ, ಒಳ್ಳೇದು. ಪಂದ್ಯ ಅಂದ್ಮೇಲೆ ದೊಡ್ಡವರು ದುಡ್ಡನವರು ಬಡವರು ಸಾವುಕಾರ ಅನ್ನೋ ಭೇದನೇ ಇರಬಾರ್ದಪ್ಪಾಜಿ. ಈ ಸೀಮೆಗೆ ಸಾವುಕಾರರು ನಮ್ಮ ದಣಿಯರು, ಅವ್ರನ್ನ ಧರ್ಮಾತ್ಮರು ಅಂತ ನಮ್ಮೂರ್ ಜನ ಎಲ್ಲ ಪೂಜೆ ಮಾಡ್ತಾರೆ. ಅಂತ ಅವ್ರ ಮಗ ಏನಾರ ಸೋತ್ರೆ ಅವ್ರ ಮನ್ಸಿಗೆ ಎಷ್ಟು ನೋವಾಯ್ತದೆ. ಬೇಡ ಮಗ, ಅಂತ ಕೆಲಸ ಮಾಡಿ ಅವ್ರ ಮನಸ್ಸು ನೋಯ್ಸೋದು ಬೇಡ. ಈ ಪಂದ್ಯದಲ್ಲಿ ನಾನೇ ಗೆಲ್ತೀನಿ ಅನ್ನೋ ಭರವಸೆ ಆದ್ರೆ ಏನಿದೆ ಅಮ್ಮ ಹೇಳಿ? ಮಾ, ಒಂದ್ ವೇಳೆ ನಾನೇನಾದ್ರೂ ಗೆದ್ದು ಬಿಟ್ರೆ ಊರೆಲ್ಲಾ ಜಂಬ ಕೊಚ್ಕೊಂಡ್ ತಿರುಗ್ಬಿಡ್ತಾಳೆ ನಮ್ ಲಕ್ಷ್ಮಿ ಅಲ್ಲ? ಅಪ್ಪಾಜಿ, ಇವ್ರಿಗೋಸ್ಕರ ಆದ್ರೂ ಒಪ್ಕೊಂಡ್ಬಿಡಿ. ಹ್ಞೂ ಅನ್ನಿ ಮಗ. ನೀನೇನಾರ ಈ ಪಂದ್ಯದ ಗೆದ್ರೆ ದಣಿಯರ್ಗೂ ನಮ್ಗೂ ಜಿತ್ತು ಬೆಳೀತದೆ. ನನ್ನ ಮಾತ್ ಕೇಳೋ ನಾಗಣ್ಣ. ನಾಗಣ್ಣನು ಇಲ್ಲ, ಮುಗಣನು ಇಲ್ಲ, ಸುಮ್ಕೆ ಹ್ಞೂ ಅಂತ ಒಪ್ಕೊ ಅಪ್ಪಾಜಿ. ಮನಸ್ ಒಪ್ಪದೆ ಇರೋದನ್ನ ನಾನ್ ಹೆಂಗ್ ಒಪ್ಪದೆ ಅನ್ಲಿ ಅಪ್ಪಾಜಿ? ಬದುಕೋದ್ ದೊಡ್ಡದಲ್ಲ, ಬದುಕೋ ರೀತಿ ದೊಡ್ಡದು. ಈ ಒಂದು ವಿಷಯದಲ್ಲಿ ಮಾತ್ರ ನನಗೆ ಅಡ್ಡ ಬರ್ಬೇಡಿ ದಯವಿಟ್ಟು. ನಂಗೆ ನುಂಗಲಾರದು ತುತ್ತು ನಂಗಾಗಾಯ್ತಪ್ಪ. ಪುಣ್ಯಭೂಮಿಯ ನನ್ನ ಪ್ರೀತಿಯ ಬಂಧುಗಳೇ, ಈಗ ನಡೆಯಲಿರೋ ದೋಣಿ ಪಂದ್ಯ ನಮ್ಮ ಪುಣ್ಯಭೂಮಿಯ ಪರಂಪರೆಯ ಶೌರ್ಯದಾಟ. ಈ ಪಂದ್ಯದಲ್ಲಿ ಗೆಲ್ಲೋದು ಬಾಯಿ ಮಾತಲ್ಲ, ಇದಕ್ಕೆ ವೀರ್ಯ ಆಗಬೇಕು, ಕೆಚ್ಚೆದೆಯ ಗಂಡುಗಲಿಗಳೇ ಆಗಬೇಕು. ಆದರೆ ಒಂದು ಸಂಕಟ, ಪ್ರತಿ ವರ್ಷ ನಾನು ಕೊಡ್ತಾ ಇರೋ ಬಹುಮಾನ ನನ್ನ ಮಗ ಗೆಲ್ತಾ ಇದ್ದಾನೆ, ಅದು ನಮ್ಮನೆಗೆ ಬರ್ತಾ ಇದೆ. ಆದ್ರೆ ಈ ವರ್ಷ ಆದ್ರೂ ನಿಮ್ಮಲ್ಲಿ ಯಾರಾದ್ರೂ ಈ ಸ್ಪರ್ಧೆಯಲ್ಲಿ ಗೆದ್ದು ಈ ಬಹುಮಾನ ಪಡ್ಕೊಂಡ್ರೆ ನನಗೆ ತುಂಬಾ ಸಂತೋಷ ಆಗುತ್ತೆ. ನನ್ನ ಮಗನ್ನ ಸೋಲ್ಸುವಂತ ಗಂಡೆದೇ ಇರೋರು ಈ ಪುಣ್ಯಭೂಮಿಯಲ್ಲಿ ಯಾರಾದ್ರೂ ಇದಾರ? ದಣಿಯವರೇ, ನೀವು ಅನುಮತಿ ಕೊಟ್ರೆ ನಾನು ಈ ಪಂದ್ಯದಲ್ಲಿ ಭಾಗವಹಿಸ್ತೀನಿ. ಶಬಾ, ಯಾರಪ್ಪ ನೀನು? ನನ್ ಮಗ ದೇವರು, 8 ದಿನ ಪಟ್ಟಣದಾಗಿದ್ದ. ಆಶೀರ್ವಾದ ಮಾಡಿ. ಜಯ ನಿಂದೆ ಆಗ್ಲಪ್ಪ. ಅಪ್ಪಾಜಿ,
ಗೆಲ್ಲೋ, ಬೇರೆ ಪಂದ್ಯ ಗೆಲ್ಕೊಡ್ದು. ಯಾರು ಹಾಗಂದವರು? ನಮ್ ಚಿಕ್ಕದಣಿ. ಪ್ರತಿ ವರ್ಷ ಹೀಗೆ ನಡೀತಿದ್ಯಾ? ಹಿಂದೇನು ಹಂಗೆ ನಡೀತಿತ್ತು, ಈಗಲೂ ಹಂಗೆ ನಡೀತೈತ್, ಮುಂದೇನು ನಡಿಬೇಕು. ನಾವ್ರ ಬಿಸಾಕ್ತೀನಿ, ಸದ್ದಿಲ್ಲ ಸೋದ್ರು. ಇಲ್ದಿದ್ರೆ ನಮ್ ಸಮುದ್ರದ ಮೀನ್ಗೆ ಮನುಷ್ಯ ಮಾಂಸ ಅಂದ್ರೆ ಓ ಇಷ್ಟ. ಏ ಚಮಚ, ನಾನೇನ್ ಕೈ ಬಳೆ ತೊಟ್ಕೊಂಡಿಲ್ಲ. ಈಗ ದಿಮಾಕ್ ಮಾಡಿದ ಎಷ್ಟೋ ಜನ ನೀರಲ್ಲಿ ಮುಳುಗೋದ್ರು. ಜೀತಿ ಮಾಡಕ್ಕೂ ಅವ್ರ ಮನೆಯವ್ರಿಗೆ ಒಂದ್ ಮೂಳೆನೂ ಸಿಕ್ಲಿಲ್ಲ. ಏಯ್, ಮರ್ಯಾದೆಯಾಗಿ ದಾರಿ ಬಿಡದೆ ಇದ್ರೆ ನಿಮ್ ಮನೆಯವ್ರಿಗೂ ಹಾಗೆ ಆಗುತ್ತೆ. ನೀನ್ ಹಂಗ್ ಮಾಡ್ಬಿಟ್ರೆ ಉಚ್ಚಲಿ ಮೀಸೆ ಬೋಲ್ಸ್ಕೊಂಡ್ಬಿಡ್ತೀನೋ? ಆಯ್ತು, ಕತ್ತಿ ಸಿದ್ಧ ಮಾಡ್ಕೋ. ಸುರಿಯಲಿ ಮುತ್ತಮ್ಮಳೆ, ಹರಿಯಲಿ ನಗೆ ಹೊಳೆ, ಸುರಿಯಲಿ ಮುತ್ತಮ್ಮಳೆ, ನಮ್ಮ ತಾಯಿ ಕರುಣೆ ಹೂಮಳೆ. ಅಲೆ ಅಲೆಗಳು ನಗು ನಗುತ್ತಿದೆ, ಹೊಸದು ಹೊಸದು ಹರುಷ ಊರೆಲ್ಲ, ಕೈ ಬೆರೆಸಿ ಸುಖದೆ ಕುಣಿವ ನಾವೆಲ್ಲ. ನಕ್ಕಾಗ ಸುಖವು ಬಾಳಲಿ, ಅವಳ ಮಡಿಲ ಮೇಲೆಮ್ಮ ಬಾಳು ಸಾಗಲಿ. ಪೂಜೆ ತಂದು ಬೇಡಿ ಬಂದು ಅವಳು ಒಲಿಯಲಿ. ಬೆಳಸಿರಿ ಗೆಳೆತನ, ಮರೆಯಿರಿ ಹಗೆತನ, ಬೆಳಸಿರಿ ಗೆಳೆತನ, ಮರೆಯಿರಿ ಹಗೆತನ, ಭೇದ ಬೇಡ ಎಂದು ನಮ್ಮಳಿ. ಮುನಗುತ್ತಿಗೆ ಹೊಸದು ಹೊಸದು ಹರುಷ ಗುರಿಯ, ಕೈ ಬೆರೆಸಿ ಸುಖದ ಕುಣಿವ ನಾವೆಲ್ಲ.
ನಮ್ಮನ್ನೆಲ್ಲ ಕಾಪಾಡೋ ದೈವ ಇಲ್ಲಿದೆ, ತಂದೆಯಂತೆ ನಮಗೆಲ್ಲ ಪ್ರೀತಿ ನೀಡಿದೆ. ಊರನ್ನೆಲ್ಲ ಕಾಪಾಡೋ ದೈವ ಇಲ್ಲಿದೆ, ತಂದೆಯಂತೆ ನಮಗೆಲ್ಲ ಪ್ರೀತಿ ನೀಡಿದೆ. ನಮ್ಮ ನೋವ ಮರೆಸೋ ಜೀವ, ನೂರು ಕಾಲ ಬಾಳಿ ಬದುಕಲಿ. ಹರಿಯಲಿ ನಗೆ ಹೊಳೆ, ಸುರಿಯಲಿ ಮುತ್ತಮ್ಮಳೆ, ಹರಿಯಲಿ ನಗೆ ಹೊಳೆ, ಸುರಿಯಲಿ ಮುತ್ತಮ್ಮಳೆ, ನಮ್ಮ ತಾಯಿ ಕರುಣೆ ಭೂಮಳೆ. ಅಲೆ ಅಲೆಗಳು ನಗು ನಗುತ್ತಿಗೆ ಹೊಸದು ಹೊಸದು ಹರುಷ ಮುರಿಯ, ಕೈ ಬೆರೆಸಿ ಸುಖದ ಗುಣಿವ ನಾವೆಲ್ಲ. ಸತ್ತೋನ್ ಹಾಗಿರೋ ನಿನ್ ಸಪ್ಪೆ ಮುಖ ನೋಡ್ತಾ ಇದ್ರೆ ನನ್ ಕರುಳು ಹಾಗೆ ಕಿತ್ತು ಬರೋ ಹಾಗೆ ಆಗ್ತಿದೆ ಕಣು. ಈ ಮುಟ್ಟಾಳನ್ ನಂಬ್ಕೊಂಡು ನೀನ್ ಹಾಳಾಗೋದೆ. ಬಹಳ ಪ್ರಯತ್ನ ಪಟ್ರು ಸಾಧ್ಯ ಆಗ್ಲಿಲ್ಲ. ದನ ಕಾಯಕು ತಿಂದು ಕುಡಿದು ಒಳ್ಳೆ ಕಾಡೆಮ್ಮೆ ಇದ್ದಾಗಿದ್ದೀಯ, ಒಬ್ಬನ್ ನೋಡಿಯಕ್ಕಾಗ್ಲಿಲ್ಲ. ಈ ನಮ್ ಸುಂದ್ರು ನಿನ್ನ ಶಿಷ್ಯನಾಗಿ ಇಟ್ಕೊಂಡಿದ್ದಕ್ಕೆ ಏನ್ ಪ್ರಯೋಜನ? ಊರಿಯ ಗಾಯದ ಮೇಲೆ ಉಪ್ಪು ಸುರಿಸ್ಬೇಡಿ ವಿಶ್ಕಂಠಪ್ಪ. ಪಾಪ ನಮ್ ಸುಂದ್ರಪ್ಪನವರು ಈಗ್ಲೇ ಸ್ವರ್ಗ ಹೋಗ್ಯವ್ರೆ, ಅವ್ರಿಗೋಸಿ ಕುಸಿ ಕುಸಿ ಮಾಡೋದ್ ಬಿಟ್ಟು ಕಿರಿಕಿರಿ ಮಾಡ್ತಿರಲ್ಲ. ಮರ್ತೇ ಹೋಯ್ತಲ್ಲ ಕಾಮಲಿ, ಸ್ವಲ್ಪ ಬಾ ಇಲ್ಲಿ. ಸುಂದ್ರು ಇವಳು ನನ್ ತಂಗಿ ಕಾಮಲಿ. ನಮಸ್ತೆ. ನಮಸ್ತೆ. ಇವರು ನಮ್ ಸಾವುಕಾರ ಧರ್ಮಾತ್ಮರ ಮಗ ಸುಂದ್ರು ಅಂತ, ನನ್ ದಾಯಾದಿ. ನೀವಿಬ್ರು ಹೀಗೆ ಮಾತಾಡ್ತಾ ಇರಿ, ನಾನು ಈಗಲೇ ಬಂದ್ಬಿಡ್ತೀನಿ. ನೋಡಿ, ಜೀವನ ಅಂದ್ಮೇಲೆ ಸೋಲು ಗೆಲುವು ಇದ್ದೇ ಇರುತ್ತೆ. ದೋಣಿ ಪಂದ್ಯದಲ್ಲಿ ಸೋತಿದ್ದಕ್ಕೆ ಹೀಗಿದ್ದೀರಲ್ಲ, ಇನ್ನು ಬಾಳ್ನಲ್ಲಿ ಬರೋ ಬಿರುಗಾಳಿನ ಹೇಗಿದ್ದಿರ್ತೀರ? ಚಂಡಮಾರುತ ಬಂದ್ರು ಚಂಡಾಡೋದಕ್ಕೆ ನಾನಿದ್ದೀನಲ್ಲ. ಡೋಂಟ್ ವರಿ ಸುಂದ್ರು, ಮುಂದಿನ ಸಲ ದೋಣಿ ಪಂದ್ಯದಲ್ಲಿ ನಾನ್ ನಿನ್ ಗೆಲ್ಲಿಸ್ತೀನಿ. ನೋಡು, ನಿನ್ ಮನಸ್ಸಲ್ಲಿರೋ ನೋವನ್ನೆಲ್ಲ ಕಡಿಮೆ ಮಾಡ್ಬೇಕಾದ್ರೆ ಇದನ್ನು ಕುಡಿ. ನನಗೆ ಅಭ್ಯಾಸ ಇಲ್ಲ. ಅಯ್ಯ, ನೋವನ್ನೆಲ್ಲ ಹೋಗ್ಸು, ಸಿದ್ಧ ಔಷಧ ಇದು ತಗ. ನನಗೆ ಬೇಡ. ನೀನಾದ್ರೂ ಕುಡ್ಸಮ್ಮ. ತಗೊಳ್ಳಿ ಸುಂದರ್, ಪರವಾಗಿಲ್ಲ. ಮೊದ್ಲು ಮೊದ್ಲು ಹಾಗೆ ಬರ್ತಾ ಬರ್ತಾ ಸರಿ ಹೋಗುತ್ತೆ. ಬಾಳೆ ಕೊಟ್ಕೊಂಡು ಕೈ ವಿಷ ಕೊಟ್ರು ಅಮೃತ ಅಂತ ಹೇಳ್ತಾರೆ, ಅದಕ್ಕೆ ಇದೆ ಸಾಕ್ಷಿ. ಲೇ ಕಾಡ್ ಮನ್ಸ, ನೀನು ಸ್ವಲ್ಪ ಹಾಕ್ತೀಯನ? ನೀವ್ ಹಾಕೊಂಡು ಸೀಸನ ಕೊಟ್ಬಿಡಿ. ಅಯ್ಯ ಮುಂಡದೆ ಸೀಸ ಯಾಕೋ, ಪೀಪಾಯ ಕುಡಿಸ್ತೀನಿ ಬಾ. ಹಾಗೆ ನೋಡ್ತಿದ್ದೀರಿ ತಗೊಳ್ಳಿ. ನಿನ್ ನೋಡ್ತಾ ಇದ್ರೆ ಒಂದು ಬಾಟ್ಲು ಬ್ರ್ಯಾಂಡಿ ಕುಡಿದಷ್ಟು ನಿಶಾ ಬರ್ತಿದೆ. ಓ, ಲಸಿಕಾ ಚಕ್ರವರ್ತಿ ನೀವು. ಆ ನಿಶಾ ಆಮೇಲೆ, ಈ ನಿಶಾ ಮೊದಲು. ಏನಿದು ಹುತ್ತ? ಇವೆಲ್ಲ ವಿಷ ಸರ್ಪಗಳು ಗೊತ್ತಾಗ್ಲಿಲ್ಲ ಪೆತ್ತ. ಮುಂದ್ ಬರೋ ಗಂಡಾಂತಗಳನ್ನು ಎದುರಿಸೋಕೆ ಸಿದ್ಧತೆ ಕಣೋ. ಯಾವ ಗಂಡಾಂತ ಕಾಡ? ಇಂದಲ್ಲ ನಾಳೆ ನನ್ನ ತಾಯಾತಿ ಧರ್ಮರಾಜನ ಕೊಂದು ಆ ಗೌರವದ ಗದ್ದಿಗೆನ ನಾನೇರಿ ಧರ್ಮಾತ್ಮ ಆಗ್ಬೇಕು ಅಂತ ಇದ್ದೀನೋ. ನಿಮ್ಗೆ ಯಾಕಿಂತ ಕೆಟ್ಟ ಬುದ್ಧಿ ಬಂತು? ಇದು ಕೆಟ್ಟ ಬುದ್ಧಿ ಅಲ್ಲ ಕಾಡ, ಕೀರ್ತಿ ಶಿಖರದ ಆಸೆ, ಅಧಿಕಾರದ ದಾಹ, ನನಗಾಗಿರೋ ಅನ್ಯಾಯಕ್ಕೆ ಸೇಡು. ನನ್ನ ಕಣ್ಣೆದುರಿಗೆ ಅವನು ಮಹಾರಾಜನಾಗಿ ಮೆರೀತಿರೋದು, ನನ್ನ ಕರುಳಿಗೆ ಬೆಂಕಿ ಇಟ್ಟಾಗಿದೆ. ಅವನ ನಿರ್ನಾಮಕ್ಕೆ ಸಿದ್ಧತೆ. ದಣಿ ಅಂದ್ರೆ ನಮ್ ಜನ ಜೀವನೇ ಬಿಡ್ತಾರೆ. ಅವ್ರು ಸಾಯಿಸೋದು ಅಂದ್ರೆ ನೀವ್ ಅವರಾಗೋದು ಅಂದ್ರೆ ನಿಮ್ ಲೆಕ್ಕಾಚಾರನೆ ಸರಿಯಾಗಿ ಕಾಣ್ತಿಲ್ಲ ಬುದ್ಧಿ. ಕಾಡ, ಬುದ್ಧಿ ಒಂದಿದ್ರೆ ಎಲ್ಲಾನು ಸಾಧ್ಯ. ಇವರೆಲ್ಲ ಹಗಲೊತ್ತಲ್ಲಿ ಹೊರಗಡೆ ಮಾಮೂಲಿ ಜನರಾಗಿದ್ಕೊಂಡು ರಾತ್ರಿ ನಿಲ್ಲುತ್ತೆ. ಪ್ರತಿಯೊಬ್ಬರು ಒಂದೊಂದು ವಿದ್ಯೆಯಲ್ಲಿ ಪ್ರವೀಣರಾಗಿದ್ದಾರೆ. ಈಗ
ಸುಂದರ ಕುಡುಕ ಆಗಿ ಕಮಲಿ ಕೈಗೊಂಬೆ ಆಗಿದ್ದಾನೆ. ನಾಗನ್ನಿಟ್ಕೊಂಡೇ ನನ್ನ ಗುರಿ ಸಾಧಿಸ್ತೀನಿ. ಒಂದು ವೇಳೆ ನನ್ನ ಯೋಜನೆ ಏನಾದರೂ ತಲೆಕೆಳಕಾದ್ರೆ ಈ ಪುಣ್ಯ ಭೂಮಿಲಿ ರಕ್ತದ ಕೋಡಿನೇ ಹೊರಿಸಿ. ನೀವು ಹೇಳೋದಲ್ಲ ನಡೀತೈತ? ನೀನು ಒಬ್ಬ ನನ್ನ ಕಡೆ ಆದ್ರೆ ನಡೆದೇ ತೀರುತ್ತೆ. ಆಗ ಈ ರಾಜ್ಯಕ್ಕೆ ನಾನೇ ರಾಜ, ನೀನೇ ಮಂತ್ರಿ. ತಳ್ಳು ತಳ್ಳು ಐಸ, ಇನ್ನು ತಳ್ಳು ಐಸ, ತಳ್ಳು ತಳ್ಳು ಐಸ, ಇನ್ನು ತಳ್ಳು ಐಸ. ಏ ತಳ್ಳ್ರೆ, ತಳ್ಳು ತಳ್ಳು ಐಸ, ಇನ್ನು ತಳ್ಳು ಐಸ. ಏ ಏನೇ ನೋಡ್ತಾ ಇದ್ಯಾ ತಳ್ಳೆ? ಕೀಲ ನೀನೇನೆ ಸುಮ್ಮನೆ ನೋಡ್ತಾ ನೀನ್ ಬೇರೆ ತಳ್ಳೆ ಸುಮ್ಮನೆ ಫೋರ್ಸ್ ಜೋರ ತಳ್ಳ್ರೆ. ಬಂತು ಬಂತು ಐಸ, ಎಲ್ರೇ ಬಂತು ತಳ್ಳ್ರೆ. ಇನ್ನ ಸ್ವಲ್ಪ ಜೋರಾಗಿ ತಳ್ಳ್ರೆ, ಎತ್ತಿ ತಳ್ಳು ಐಸ. ಕಮಾನ್ ತಳ್ಳ್ರೆ, ತಳ್ಳ ಏನೇ ನೋಡ್ತಾ ನೀನ್ ತಳ್ಳ. ನಮಸ್ಕಾರ. ಜೀಪ್ ಟ್ರಬಲ ಅಲ್ಲ, ಜೀಪ್ ಟ್ರಬಲ ಅಂದೆ. ಕಣ್ಣು ಕಾಣಿಸಲ್ವಾ? ಕಾಣಿಸ್ತಾ ಇದೆ ತಾಯಿ, ನಾನು ಇವ್ರನ್ನ ಕೇಳಿದ್ದು. ಅಲ್ಲ, ಹೆಣ್ಮಕ್ಳು ಮಾಡೋ ಕೆಲ್ಸನ ಇದು. ಎಲ್ರು ಈ ಕಡೆ ಬನ್ನಿ. ನೀವೊಬ್ರೆ ತಳ್ತೀರಾ? ಪ್ರಯತ್ನ ಮಾಡ್ತೀನಿ. ನಿಮ್ ಕೈಯಲ್ಲಿ ಆಗಲ್ಲ ರೀ. ಯಾಕಾಗಲ್ಲ? ಧ್ವನಿ ಪಂದ್ಯ ನೋಡಿಲ್ಲ ನೀನು? ಅವ್ರ ಕೈಯಲ್ಲಿ ಆಗಲ್ವೇ? 100 ರೂಪಾಯಿ ಬೆಟ್. ನೂರೇನು, 500ಕ್ಕೂ ಸೈ. 500 ಯಾಕೆ? 1000 ರೂಪಾಯಿ ಬೆಟ್ಸ್ ಅವ್ರ ಕೈಯಲ್ಲಿ ಆಗಲ್ಲ. 1000 ರೂಪಾಯಿಗೂ ಸೈ ಕಣೆ. 1000 ರೂಪಾಯಿ ಕೊಡ್ತೀಯಾ ಸೈ? ಓಕೆ ಓಕೆ ಓಕೆ. ನೋಡಿ ನೋಡಿ, ಅನ್ಯಾಯವಾಗಿ 1000 ರೂಪಾಯಿ ಕಳ್ಕೊತೀರಾ ನೀವು. ನಾನು ಇದುವರೆಗೂ ಯಾವುದ್ರಲ್ಲೂ ಸೋತಿಲ್ಲ. ಒಂದ್ ಹೇಳಿ ಇದ್ರಲ್ಲಿ ಸೋತ್ರೆ? ನೀವು ಕೈಲಾದ್ದವ್ರು ಅಂತ ನಿರ್ಧಾರ ಆಗುತ್ತೆ. ನಾಗ, ನಿನ್ ಶಕ್ತಿಗೆ ಒಂದ್ ಸವಾಲ್ ಕಣೋ. ನೋಕು ಶಿವ. ಒಳ್ಳೆ ಹರ್ಕ್ಯುಲಸ್ ಕಣೆ. ಹರ್ಕ್ಯುಲಸ್ ಅಲ್ವೇ, ಆದಿ ಮಾನವ. ಎಡ್ಮಿ ಪಿಚೆ. ಏನ? 1000 ರೂಪಾಯಿ. ಏ ದಿವ್ಯಾ, ಈಗ ನನ್ನ ಹತ್ರ ದುಡ್ಡಿಲ್ಲ ಕಣೆ, ನೀನೇ ಸಾಲ ಕೊಟ್ಟಿರೇ. ಒಳ್ಳೆ ತಗಡಗಾಗಿ ಸಿಕ್ತು ನಿಮ್ಗೆ ಬೆಳೆ ಬೆಳೆಗೆ. ಯಾವ ಕಡೆ ಹೋಗ್ತಾ ಇದ್ದೀರಾ? ನಿಮ್ ತಂದೆ ನೋಡೋಣ ಅಂತ ಹೋಗ್ತಿದ್ದೀನಿ. ನಾನು ಮನೆಗೆ ಹೋಗ್ತಾ ಇದ್ದೀನಿ, ಬನ್ನಿ ಕೂತ್ಕೊಳ್ಳಿ. ಹೋಗಲ್ಲ ನಿಮ್ ಜೊತೆಗ? ಹಾ ಬೇಡಿ, ನೀವು ಹೋಗಿ, ನಾನು ಆಮೇಲೆ ಬರ್ತೀನಿ. ಎಲ್ಲಿಗೆ ಹೋಗಿದ್ದೆ? ಶಾಪಿಂಗ್ ಹೋಗಿದ್ದೆ ಪತಿ. ಬಾ ಕೂತ್ಕೋ. ನೀವೇನು ಹೊರಡಿ, ಎಲ್ಲ ಏರ್ಪಾಟು ಮಾಡ್ಕೊಳ್ಳಿ, ನಾನು ಬರ್ತೀನಿ, ನ್ಯಾಯ ತೀರ್ಮಾನ ಮಾಡ್ಬಿಡ್ತೀನಿ. ಆಯ್ತು ದಣಿ. ಆಯ್ತು ದಿವ್ಯಾ. ಏನೇನ್ ತಗೊಂಡಿಮ್ಮ? ಸೀರೆ ತಗೊಂಡೆ, ಬಳೆ ತಗೊಂಡೆ, ಆಮೇಲೆ. ನಮಸ್ಕಾರ ದಣಿ. ಓ ನಾಗ, ಬಪ್ಪ. ದಿವ್ಯಾ, ಇವನು ನಮ್ಮ ಸಂಜೀವಯ್ಯನ ಮಗ. ಅದೇ ಪಂದ್ಯದಲ್ಲಿ. ಪಂದ್ಯದಲ್ಲಿ? ನಮಸ್ತೆ. ಪಂದ್ಯದಲ್ಲಿ ನಮಸ್ಕಾರ. ಕೂತ್ಕೊಳ್ಳಿ. ದಣಿಯವ್ರನ್ನ ನೋಡ್ಕೊಂಬ ಅಂತ ಹೇಳಿದ್ರು ನಮ್ಮ ಅಪ್ಪಾಜಿ, ಅದಕ್ಕೆ. ನಿನ್ಗೊಂದು ಕೆಲಸ ಕೊಡಿ ಅಂತ ನಿಮ್ಮ ಅಪ್ಪ ಹೇಳ್ತಿದ್ರು. ಏನ್ ಕೆಲಸ ಮಾಡ್ತೀಯ? ದಣಿಯರ್ ಸೇವೆ ಯಾವ್ದಾದ್ರೂ ಸರಿ. ದಿವ್ಯಾ ಫಿಶಿಂಗ್ ಕಾರ್ಪೊರೇಷನ್ನ ಮೀನ್ ಹಿಡಿಯೋ ಲಾಂಚ್ಗಳಿಗೆ ನಿನ್ನ ಸೂಪರ್ವೈಸರ್ ಆಗಿ ನೇಮಿಸಿದ್ವಿ. ಆಯ್ತು ದಣಿ. ನೀನು ಫಿಶಿಂಗ್ ಲಾಂಚ್ಗಳು ತಗೊಂಡು ಮೀನ್ ಹಿಡಿಯೋ ನಿನ್ನ ಕುಲಕಸಬನ್ನ ಮುಂದುವರ್ಸ್ಕೋ. ದಣಿ, ನಿಮ್ಮ ಪ್ರೀತಿಗೆ ನಾನು ಋಣಿ. ಆಶೀರ್ವಾದ ಮಾಡಿ. ಬರ್ತೀನಿ ದಣಿ, ಬರ್ತೀನಿ. Thank you.
ಅಲ್ಲೋಡು ಆಜಿ ಮನೆ ಬರ್ತಿದ್ದಾನೆ, ಅವ್ನ್ ಹೇಳ್ಕೊಂಡು ನೀರಲ್ಲಿ ರೇಪ್ ಮಾಡೋಣ. ಈ ತಮಾಷೆ ನೋಡೋಣ ಬಂದ್ರೆ. ನಾನ್ ತಿಮಿಂಗ್ಲಲ್ಲ ರೀ, ನನಗ್ ಹೆಣ್ಣು ಹೆಣ್ಣ ನೀನ ಇಲ್ಲ, ನಿನ್ ತಿಮಿಂಗ್ಲಾನೆ ನೀನ್ ನೀರಾನೆ. ಅಯ್ಯೋ ನೀವ್ ಹೀಗೆಲ್ಲ ಮಾತಾಡಿದ್ರೆ ಅಮ್ಮ ತಾಯಿ ನನ್ ಮಾನ ಉಳ್ಸು, ನನ್ ಶೀಲ ಕಾಪಾಡು. ಅಯ್ಯೋ ದೇವ್ರೆ, ನನ್ಗಿನ್ನು ಮದ್ವೆ ಆಗಿಲ್ಲಮ್ಮ. ಹೀಗೆಲ್ಲ ಕುಯ್ಯೋ ಮರ್ರೋ ಅಂದ್ರೆ ನಾನ್ ಸುಮ್ನೆ. ನೀವ್ ಒಂದ್ ಹೆಣ್ಣನ್ರಿ, ನಿಮ್ ಅಣ್ಣ ತಮ್ಮದ್ರು ಯಾರಿಲ್ಲ ರೀ? ಎಲ್ರನ್ನು ಅಣ್ಣ ತಮ್ಮ ಅನ್ಕೊಂಡ್ರೆ ಗಂಡ ಅನ್ನೋದು ಯಾರಿಗ್ರಿ? ತಾವ್ ಅಲ್ಲಿದ್ದೀರೋ ಡಾರ್ಲಿಂಗ್? ಐ ಲವ್ ಯು, ಐ ಲವ್ ಯು. ಬಿಡೋದಿಲ್ಲ ನೋಡಿ, ಇದು ಇದು ಒಂದಕ್ ಮಾತ್ರ ಬಿಟ್ಬಿಡಿ, ಆಮೇಲೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಆಮೇಲೆ ಏನಾದ್ರೂ ಮಾಡೋಣ. ಇಲ್ಲ ಹೋಗಿ, ನಾಚಿಕೆ ಆಗಲ್ಲ ನಿಮ್ಗೆ? ನನಗ್ ನಾಚಿಕೆ ಆಗ್ತಿದೆ. ನಾನು ಹೋಗಲ್ಲ. ಆ ಕಡೆ ತಿರ್ಕೊಳ್ಳಿ, ಆ ಕಡೆನೆ ತಿರ್ಕೊಂಡಿರ್ಬೇಕು, ಆ ಕಡೆನೆ ತಿರ್ಕೊಂಡಿರ್ಬೇಕು, ಆ ಕಡೆನೆ ತಿರ್ಕೊಂಡಿರ್ಬೇಕು. ಆಗ್ತಾ ಇದೆ, ನೀವ್ ನೋಡಿದ್ರೆ ನನ್ ಬರಲ್ಲ ರೀ, ಆ ಕಡೆ ತಿರ್ಕೊಂಡ್ರೆ. ಬೇಗ ಬೇಗ ಅಯ್ಯೋ ಮಾಡಿ ಬರ್ತಾಳಲ್ಲ. ಅಯ್ಯೋ ಅಯ್ಯೋ ದೇವ ದೇವ, ನೆನ ಕಾಪಾಡು, ನೆನ ಕಾಪಾಡು, ನೆನ ಕಾಪಾಡು, ನೆನ ಕಾಪಾಡು. ದೇವ ದೇವರೇ ದೇವರೇ ಕಾಪಾಡು, ದೇವರೇ ಕಾಪಾಡು. ಅಯ್ಯೋ ಕಮ್ಮಿ ಮಾಡಿ ಕೊಡಿ, ಕಮ್ಮಿ ಕಮ್ಮಿ ಕೊಡಿ, ಕಮ್ಮಿ ಕಮ್ಮಿ ಕೊಡಿ, ಕಮ್ಮಿ ಕಮ್ಮಿ ಕೊಡಿ, ಕಮ್ಮಿ ಕಮ್ಮಿ ಕೊಡಿ. ನೀನ್ ಕಾಲು ಬಂದಿನ, ಕಾಲು ಬಂದಿನ, ಕಮ್ಮಿ ಕೊಡಿ, ಕಾಲು ಬಂದಿನ, ಕಾಲು ಬಂದಿನ, ಕಮ್ಮಿ ಕೊಡಿ, ಕಮ್ಮಿ ಕೊಡಿ. ಅಯ್ಯೋ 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 ಕಾಪಾಡಿ, ಅಯ್ಯೋ ಕಾಪಾಡಿ, ನನ್ನ ಕಾಪಾಡಿ, ನನ್ನ ಕಾಪಾಡಿ, ನನ್ನ ಕಾಪಾಡಿ. ಇವಳಿಂದ ಏನ್ ಮಾಡಿದ್ಲು? ಇವಳು ನನ್ನ ರೇಪ್ ಮಾಡ್ಬಿಡ್ತೀನಿ ಅಂತ ಅಟ್ಟಿಸ್ಕೊಂಡ್ ಬರ್ತಿದ್ದಾಳೆ. ಏನೇದು, ಯಾಕೆ ಅವನ ತಮಾಷೆ ಮಾಡ್ತೀಯಾ? ದಿವ್ಯಾ, ನಂಗ್ ಅನ್ಕೊಂಡ್ರೆ ತುಂಬಾ ಇಷ್ಟ. ಅಯ್ಯೋ ಚೌಡೇಶ್ವರಿ, ನಿನ್ ಮುಖಕ್ಕೆ ಪ್ರೀತಿ ಬೇರೆ ಕೇಡ, ನಿನ್ ಅವತಾರನು, ನಿನ್ ಬಟ್ಟೆನು. ಇದು ಸ್ವಿಮ್ಮಿಂಗ್ ಡ್ರೆಸ್. ಯಾವ ಕರ್ಮದ ಡ್ರೆಸ್ ರೀ? ರೀ ಇದನ್ ಕಿತ್ತು ಬಿಸಾಕ ಹೇಳ್ರಿ. ಯಾಕಪ್ಪ ಇವ್ರನ್ನ ಹೆಂಗಸರು ಅಂತ ಹುಟ್ಟಿಸ್ತೆ? ಅಯ್ಯೋ ಸದ್ಯ ನೀವ್ ಇತರ ಬಟ್ಟೆ ಎಲ್ಲ ಹಾಕೊಳಲ್ಲ, ನೀವ್ ಬಹಳ ಒಳ್ಳೆಯವ್ರಿ. ಅದೇನು ಅವಳ ಮಾತ್ರ? ಇವರು ನಮ್ ಧಣಿಯವ್ರ ಮಗಳು, ಅದಕ್ಕೆ ಇವ್ರ ಕಟ್ಟ ತುಂಬಾ ಇಷ್ಟ. ನೀವ ನೀವು ಲಂಗ್ ಲಗಾಮಿಲ್ದ್ರ ಲಂಕಣಿಯರು. ಸರಿಯಾದ ಸಮಯಕ್ಕೆ ಬಂದು ನೀವು ನನ್ನ ಶೀಲನ ಕಾಪಾಡಿದ್ರಿ. ನನ್ನ ಜನ್ಮ ಇರೋವರೆಗೂ ಈ ನಿಮ್ಮ ಉಪಕಾರನ ನಾನು ಮರೆಯಲ್ಲ, ಏಳೇಳು ಜನ್ಮಕ್ಕೂ ಮರೆಯಲ್ಲ. ಬರ್ತೀನಿ ಬರ್ತೀನಿ. ಏಷ್ಯಾಡ್ ಇಟ್ಟು ಅಪ್ಪು ಆನೆ ಮರಿ. ನೋಡಿದ್ಯಾ, ಆದಿ ಮಾನವ ಕೈ ಕೊಟ್ಟು ಹೋಗ್ಬಿಟ್ಟ. ಹೌದು ಕಣೆ, ಇಂಥ ಗಂಡ ನಂಗ್ ಸಿಕ್ಬಿಟ್ರೆ ನಾನ್ ದಿನಾ ದೇವ್ರಿಗೆ ನೂರ್ ನಮಸ್ಕಾರ ಹೊಡಿತೀನಿ. ಹಾಗಾದ್ರೆ ಮಾಡಿ ಇವನ್ನ ಕುದ್ರಿಸ್ಕೊಂಡ್ರೆ. ಎಲ್ಲಿಗೆ ಹೋಗ್ಬೇಕು, ಯಾಕೆ ಹೋಗ್ಬೇಕು ಅಂತ ಹೇಳದೆ ಹೋದ್ರೆ ನಾನಿನ್ ಮುಂದಕ್ಕೆ ಹೋಗಲ್ಲ. ಅಚ್ಚರಿ ಯಾಕೆ ಇಷ್ಟು ದೂರ ಕರ್ಕೊಂಬದ್ರಿ? ಸುಮ್ನೆ ಸುಮ್ಮನೆ ಬಂದ್ರೆ ಕೆಲಸವಿಲ್ಲದ ದಾಸೆ ಅದೇನೋ ತಟ್ಟದಂತೆ ಹಾಗಾಗತ್ತೆ. ಸಂಜೆ ಹೊತ್ತಾದ್ರೆ ಅಲೆಗಳು ಜಾಸ್ತಿ ಆಗತ್ತೆ. ಆದ್ರೆ ಲಾಂಚ್ ಪಲ್ಟಿ ಹೊಡಿಯುತ್ತೆ, ಹೊಡೆದ್ರೆ ನಾವಿಬ್ರು ಗೋತಾ ಹೊಡಿತೀವಿ. ನಿಮ್ಮ ಪ್ರೀತಿ ಇದ್ರೆ ಉಳಿಸ್ಕೋತೀರಾ?
ಸಮುದ್ರಕ್ಕೆ ಬಿದ್ದರೆ ಯಾರಾದರೂ ಬದುಕ್ತಾರಾ? ಒಂದ್ ವೇಳೆ ಸತ್ರು ನಿಮ್ ಜೊತೆಲಿ ತಾನೆ? ದಿವ್ಯಾರಿ ತಮಾಷೆಗೆ ಆತರ ಮಾತಾಡಬೇಡಿ. ನೀವಿನ್ನು ಬಾಳಿ ಬದುಕ್ಬೇಕಾದವರು. ಹಾಗಾದ್ರೆ ನಾನ್ ಸಾಯೋದ್ ಬೇಡ್ವಾ? ಚಾಚಾ, ನೀವು 100 ವರ್ಷ ಬದುಕ್ಬೇಕು, ನಗ್ನಗ್ತಾ ಇರ್ಬೇಕು. ಅದೇನ್ ನನ್ ಬಗ್ಗೆ ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ್? ಯಾಕಂದ್ರೆ ನೀವು ನನ್ನ ದಣಿ ಮಗಳಲ್ವಾ? ಅಷ್ಟೇನಾ? ಅಷ್ಟೇ. ಒಟ್ನಲ್ಲಿ ನನ್ ಕಂಡ್ರೆ ನಿಮ್ಗೆ ಇಷ್ಟ ಅನ್ನಿ. ಬರೀ ಇಷ್ಟನಾ? ನಿಮ್ಮನ್ ಕಂಡ್ರೆ ನನ್ ಪ್ರಾಣ. ಹಾಗಾದ್ರೆ ನೀವು ನಿಜವಾಗ್ಲೂ ನನ್ನ ಪ್ರೀತಿಸ್ತೀರಾ? ಪ್ರೀತಿ ಅಂದ್ರೆ? ಒಂದು ಗಂಡು ಹೆಣ್ಣು ಹೃದಯ ಪೂರ್ವಕವಾಗಿ ಸೇರಿದ ಮೇಲೆ ಅದಕ್ಕೆ ಪ್ರೀತಿ ಅಂತಾರೆ. ಅಯ್ಯಯ್ಯೋ, ಎಲ್ಲಾದ್ರೂ ಉಂಟೆ. ನಾನು ನಿಮ್ಮನ್ನ ಆ ದೃಷ್ಟಿಯಲ್ಲಿ ಪ್ರೀತಿಸಿಲ್ಲ, ಅದು ಬೇರೆ ತರ ಗೌರವ ಪ್ರೀತಿ, ಧಣಿ ಮಗಳು ನಮ್ಮ ಮರ್ಯಾದೆ ಪ್ರೀತಿ. ಅಂತ ಪ್ರೀತಿ ಏನು ಅಂತಾನೆ ನನಗೆ ಗೊತ್ತಿಲ್ಲ. ಜೀವನದಲ್ಲಿ ಮೊದಲನೇ ಸಾರಿ ನನ್ನ ಮನಸ್ಸು ಇಷ್ಟಪಡ್ತು, ಪ್ರೀತಿಸ್ತು. ಆ ವ್ಯಕ್ತಿ ನೀವೇ. ಪ್ರೀತಿ, ಮದುವೆ ಇವೆಲ್ಲ ನೀವು ಅನ್ಕೊಂಡಿರೋಷ್ಟು ಸುಲಭ ಅಲ್ಲ. ದೊಡ್ಡವರು ಒಪ್ಕೋಬೇಕು, ಸಮಾಜದ ಅನುಮತಿ ಬೇಕು, ಇವೆರಡಕ್ಕೂ ಮುಂಚೆ ಘನತೆ ಗೌರವ ನೋಡ್ಕೋಬೇಕು. ಅದರಲ್ಲೂ ನನ್ನಂತವನ್ನ ಇಷ್ಟಪಟ್ರೆ ಇದ್ರ ಯಾವ ಒಪ್ಪಿನೂ ನಿಮ್ಗೆ ಸಿಗಲ್ಲ. ನೋಡಿ, ಆತರ ಪಟ್ಟು ಯಾವ ನಿರ್ಧಾರಕ್ಕೂ ಬರಬೇಡಿ. ಆಮೇಲೆ ಕಷ್ಟಕ್ಕೆ ತೊತ್ತಾಗ್ತೀರಾ, ಕಣ್ಣೀರಿಡ್ತೀರಾ. ಅದೆಲ್ಲ ತೀರ್ಮಾನ ಮಾಡಿಕೊಂಡೆ ನಾನು ಈ ತೀರ್ಮಾನಕ್ಕೆ ಬಂದಿರೋದು. ನೋಡಿ, ನನಗೀಗ ಬೇಕಾಗಿರೋದು ನಿಮ್ಮ ನಿರ್ಧಾರ. ಅದರಲ್ಲಿ ನನ್ನ ಭವಿಷ್ಯ ಅಡಗಿದೆ, ನನ್ನ ಬಾಳು ನಿಂತಿದೆ. ನೀವೇನೇ ಹೇಳಿದ್ರು ಅದಕ್ಕೆ ನಾನು ಒಪ್ಪಿಗೆ ಇಲ್ಲ. ಬನ್ನಿ ಹೋಗೋಣ. ಇದೇ ನಿಮ್ಮ ಕೊನೆ ನಿರ್ಧಾರನ? ಹಾ. ಏನಿದ್ರೆ ಹುಡುಗಾಟ, ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪು. ತಪ್ಪು ನೆಪ್ಪು, ನನ್ನ ಆಸೆ ಈಡೇತಿದ ಮೇಲೆ ನಾನು ಬದುಕಿರೋದ್ರಲ್ಲೇ ಅರ್ಥವಿಲ್ಲ. ನಾನು ನಿನ್ನ ಇಷ್ಟಪಡಲ್ಲ ಅಂತ ಹೇಳೋದಕ್ಕೆ ನಿಮಗೆ ಬಾಯಿ ಬರ್ಬೋದು, ನನ್ನ ಪ್ರೀತಿಸಲ್ಲ ಅಂತ ಹೇಳೋದಕ್ಕೆ ನಿಮ್ಗೆ ಹಕ್ಕಿರ್ಬೋದು, ಆದ್ರೆ ನಾನು ಸಾಯೋದನ್ನ ತಡೆಯೋದಕ್ಕೆ ನಿಮ್ಗೇನು ಅಧಿಕಾರ ಇದೆ? ಇವತ್ತು ನನ್ನ ಉಳಿಸ್ಬೋದು, ದಿನಾನು ಉಳಿಸ್ತೀರಾ? ನನ್ನ ಜೀವನದಲ್ಲಿ ಯಾವುದ್ರಲ್ಲೂ ಯಾವತ್ತೂ ಸೋತಿಲ್ಲ, ಸೋಲದೂ ಇಲ್ಲ. ನಾನು ಸೋತ ದಿವಸ ಬದುಕೋದೂ ಇಲ್ಲ. ಇಲ್ಲ ಇಲ್ಲ, ನನಗೆ ಬಿಟ್ಬಿಡಿ. ನನಗೋಸ್ಕರ ನೀವು ಜೀವ ಕಳ್ಕೊತೀನಿ ಅಂದಮೇಲೆ ನಾನು ನಿಮ್ಮನ್ನು ಸಾಯಿ ಕೊಡೋದಿಲ್ಲ. ನಿಮ್ಮ ಇಷ್ಟದಂತೆ ಆಗಲಿ. ಎದೆಗು ಮಾತು ಅದು 100 ಮಿಂಚುತಂತು, ಎದೆಗು ಎದೆಗು ಮಾತು ಅದು 100 ಮಿಂಚುತಂತು, ಸಂಗಾತಿ ಬೇಡ ವಯಸ್ಸು ನನ್ನ ಸಾಗಿ ಬಂತು ಕನಸು. ನನ್ನ ನಿನ್ನ ಮನಸ್ಸಿನಲ್ಲಿ ಏನೋ ಆಸೆ ಮೂಡಿ ಬಂದಿದೆ, ಹೊಸಲಚ್ಚೆ ಏಕೋ ತಡಿ ಎಂದಿದೆ. ನನ್ನ ನಿನ್ನ ಮನಸ್ಸಿನಲ್ಲಿ ಏನೋ ಆಸೆ ಮೂಡಿ
ಆವೇಗ ಬಳಿಯಲ್ಲಿ ಬಾಬೇಗ ತಿಳಿಯದ ಆವೇಗ ಬಳಿಯಲ್ಲಿ ಬಾಬೇಗ ಎದೆಗು ಎದೆಗು ಮಾತು ಅದು ನೂರು ಮಿಂಚು ತಂತು ಸಂಗಾತಿ ಬೇಗ ವಯಸ್ಸು ನನಸಾಗಿ ಬಂತು ಕನಸು ಅಯ್ಯೋ ತಾಳಲಾರೆ ಹರೆಯ ಎಂದಿದೆ ಕೊಡು ನಿನ್ನ ಕೈಯ ಆಸರೆಯ ಎಂದು ಬೇಡಿದೆ ಬಿಡು ಅಯ್ಯೋ ಅಮ್ಮ ನಾ ಜೋಕಿ ನಾ ಹುಡುಗಿ ಬೇಡುವೆ ಇದು ಸಣ್ಣ ಸೊಂಟ ಕೇಳ ತುಂಟ ಹಿರಿಯವಲ್ಲದೆ ಮೈ ತೂಕ ಏಳೆ ಏಳು ಮಲ್ಲಿಗೆ ಯಾರ ಕೇಳಾರು ಹೇಳು ಮೆಲ್ಲದೆ ಕೇಳಲು ಏನಂತೆ ಅಂಜಿಕೆ ಇಲ್ಲಂತೆ ಕೇಳಲು ಏನಂತೆ ಅಂಜಿಕೆ ಇಲ್ಲಂತೆ ಎದೆಗೂ ಎದೆಗೂ ಮಾತು ಅದು ನೂರು ಮಿಂಚು ತಂತು ಸಂಗಾತಿ ಬೇಡ ವಯಸ್ಸು ನನಸಾಗಿ ಬಂತು ಕನಸು ಅದನ್ನು ನನಗೆ ತಿಳಿಸಿದೆ ಈ ಹೆಣ್ಣು ನನ್ನ ತೋಳ ಒಳಗೆ ಸೆರೆಯು ಎಂದಿದೆ ಎಂದೆಂದು ಕೈ ಹಿಡಿದು ನಿನ್ನ ನಡೆಸುವೆ ಮರಿಬೇಡ ಮಾತನ್ನ ಮರೆಯಲು ಗೋ ಚಿನ್ನ ಮರಿಬೇಡ ಮಾತನ್ನ ಮರೆಯಲು ಗೋ ಚಿನ್ನ ಎದೆಗೂ ಎದೆಗೂ ಮಾತು ಅದು ನೂರು ಮಿಂಚು ತಂತು ಸಂಗಾತಿ ಬೇಡ ವಯಸ್ಸು ನನಸಾಗಿ ಬಂತು ಕನಸು ಅರೆ ನಮ್ಮ ನಿನ್ನ ಮನಸ್ಸಿನಲ್ಲಿ ಏನು ಆಸೆ ಮೂಡಿ ಬಂದಿದೆ ಹೊಸ ಲಜ್ಜೆಯೇ ಕೊಟ್ಟಡಿ ಎಂದಿದೆ ತಿಳಿಯದ ಆವೇಗ ಬಳಿಯಲ್ಲಿ ಬಾಬೇಗ ತಿಳಿಯದ ಆವೇಗ ಬಳಿಯಲ್ಲಿ ಬಾಬೇಗ ಹಾ
ಅಯ್ಯೋ ಚಂದ್ರು, ನಿಮ್ ಮಾನ ಮರ್ಯಾದೆ ಎಲ್ಲ ಗೂಳಿಪಟ್ಟ ಹಾಕೋಯ್. ನೀವು ಅಯೋಗ್ಯ, ಎಲ್ರು ಮುಂದೆ ನಿಮ್ ತಂಗಿನ ತಗೊಂಡು ಹೇಳೋದು ನಾಲ್ಗೆನೆ ಬರ್ತಾ ಇದ್ದಾಯ್ತಾ? ಅಣ್ಣ ನನ್ ಮಾತು ಕೇಳಣ್ಣ. ಇವರು ದಿವ್ಯಾ, ನನ್ ಮಾತು ಕೇಳಿದ್ದೇನೆ, ನನ್ ಮಾತು ಕೇಳಿ ಯಾವ ತಪ್ಪಿಲ್ಲ, ನನ್ ಮಾತು ಕೇಳಿ ಹೊಡಿಬೇಡಿ, ನನ್ ಯಾವ ತಪ್ಪಿಲ್ಲ, ನನ್ ಮಾತು ಕೇಳಿ ಬೇಡಿ ದಣಿ ಬೇಡಿ ದಣಿ ಬೇಡಿ, ನಾನು ಹೇಳ್ತೀರ ಕೇಳಿ. ನೀನು ದಿವ್ಯಾನ ಮುಟ್ಟಿದ ನಿಜಾನ ದಣಿ? ಇದ್ರಲ್ಲಿ ನನ್ ತಪ್ಪೇನಿಲ್ಲ. ನನ್ನ ಪ್ರಶ್ನೆಗೆ ಇದಲ್ಲ ಉತ್ತರ. ಇವ್ರು ನೋಡಿದಾಗ ನೀನು ದಿವ್ಯಾನ ಅಪ್ಕೊಂಡಿದ್ದು ನಿಜಾನ? ಹೌದು. ಇವ್ರು ಕೇಳೋದಕ್ಕೆ ಬಂದಾಗ ಇವ್ರ ಮೇಲೆ ನೀನು ಕೈ ಮಾಡಿದ್ದು ನಿಜ ತಾನೆ? ಹೌದು. ಧಣಿ ಮಗಳ ಮೈ ಮುಟ್ಟಿ ಮಗನ ಮೇಲೆ ಕೈ ಮಾಡಿದ ಅಪರಾಧಕ್ಕೆ ನೀನು ಶಿಕ್ಷೆಯನ್ನು ಅನುಭವಿಸಲೇಬೇಕು. ಈ ಪುಣ್ಯ ಭೂಮಿಲಿ ಒಂದು ವೇಳೆ ನನ್ನ ಮಗ ತಪ್ಪು ಮಾಡಿದ್ರು ಸರಿನೇ, ಅಷ್ಟೇ ಯಾಕೆ, ನಾನೇ ತಪ್ಪು ಮಾಡಿದ್ದು ಶಿಕ್ಷೆಯನ್ನು ಅನುಭವಿಸಲೇಬೇಕು. ಕಳ ಇವನ್ನ ನಾನು ಸಾಕು ಅನ್ನೋವರೆಗೂ ಹೊಡಿ. ದೇವರೇ ನಿಮಗೆ ಶಿಕ್ಷೆ ಕೊಡ್ತಾನೆ. ನನ್ನ ಮಗಳಾಗಿ ನನ್ನ ಅಪ್ಪಣೆ ಧಿಕ್ಕರಿಸ್ತೀಯ? ನೀವು ಹೇಳುದೇ ನ್ಯಾಯ, ನಿಮ್ ತೀರ್ಪೇ ಸತ್ಯ ಅಂತ. ಈ ಪುಣ್ಯ ಭೂಮಿನೇ ನಿಮ್ಮನ್ನ ಧರ್ಮಾತ್ಮ ಅಂತ ಕರಿತಾ ಇದೆ. ಅದಕ್ಕೆ ಇವತ್ತು ಮಸಿ ಬಳ್ಕೊಂಡ್ಬಿಟ್ರಿ ಅಪ್ಪಾಜಿ. ದಿವ್ಯಾ, ನ್ಯಾಯ ಅನ್ಯಾಯದ ವಿಮರ್ಶೆ ಮಾಡದೆ ಇವರು ಮಾತನ್ನೇ ಸರಿ ಅಂತ ತಿಳ್ಕೊಂಡು ತುಡುಕಿ ಧರ್ಮ ದ್ರೋಹ ಮಾಡ್ಕೊಂಡ್ರಿ ಅಪ್ಪಾಜಿ. ನಾನ್ ನಿಮ್ ಮಗಳು ಅನ್ನೋದನ್ನ ಮರೆತು ಆತ್ಮಸಾಕ್ಷಿಗೆ ವಂಚನೆ ಮಾಡದೆ ಹೇಳಿ ನಾನಿವನ್ನ ಪ್ರೀತಿಸ್ದೆ ಬೇಡ ಅಂತ ಕಾಡ್ದೆ ಬೇಡ್ದೆ, ಅದಕ್ಕೂ ಇವ್ರ ಮನಸ್ಸು ಕರಗಲಿಲ್ಲ, ಆತ್ಮಹತ್ಯೆ ಮಾಡ್ಕೊಳಕ್ ಹೋದೆ. ಜೀವದ ಹಂಗು ತೊರೆದು ನೀರಿನಲ್ಲಿದ್ದ ನನ್ನನ್ನ ಉಳಿಸಿದ್ರು, ನನ್ನ ಬಲವಂತಕ್ಕೆ ಒಪ್ಕೊಂಡ್ರು. ಅಪ್ಪಾಜಿ, ನನ್ನ ಜೀವನ ಸಂಗಾತಿನ ಆರಿಸಿಕೊಳ್ಳ ಅರ್ಹತೆ ನನಗೂ ಇದೆ. ಒಬ್ಬನ ಪ್ರೀತಿಸೋಕೋ ನನಗೂ ಸ್ವಾತಂತ್ರ್ಯ ಇದೆ. ನಾನೇನು ಪುಟ್ಟ ಮಗು ಅಲ್ಲ. ಈಗ ಹೇಳಿ, ನಿಜವಾದ ಅಪರಾಧಿ ಯಾರು? ನಾನು ಇನ್ನು ಉಳಿದಿರೋ ಶಿಕ್ಷೆನ ನನಗೆ ಕೊಡಿ. ಬಡವರಾದ ಮಾತ್ರಕ್ಕೆ ನಿರ್ಲಕ್ಷ್ಯವಾಗಿ ಕಾಣೋದು ನಿಮ್ಮಂತ ದೊಡ್ಡ ವ್ಯಕ್ತಿಗೆ ಶೋಭಿಸಲ್ಲ. ನಿಮಗೂ ಅಂತರಾತ್ಮ ಅನ್ನೋದಿರೋದಾದ್ರೆ ಇವರ ಹತ್ರ ಕ್ಷಮೆ ಕೇಳಿ, ಇಲ್ಲ ನಿಮ್ಮ ಆತ್ಮಕ್ಕೆ ಬೆಂಕಿ ಇಟ್ಟು ಸುಟ್ಟಾಕಿ. ಕೊಡೋದನ್ನ ನಾಗ, ನೀನು ಎಷ್ಟು ಏಟ್ಗಳನ್ನು ತಿಂದಿಯೋ ಅದ್ರ ಎರಡರಷ್ಟು ಏಟ್ಗಳನ್ನ ನನಗೊಡಿ ತಗೋ. ನಿಮ್ಮ ದೃಷ್ಟಿಯಲ್ಲಿ ನಾನು ಅಪರಾಧಿ? ದೇವರ ದೃಷ್ಟಿಯಲ್ಲಿ ಈಗ ನಾನು ಅಪರಾಧಿ. ನನ್ನ ಮಾತಿಗೆ ತಪ್ಪಿದ್ರೆ ನನ್ನ ಮೇಲೆ ಆಣೆ.
ಮಮತೆ ಇದೆ ಹಿರಿಜೀವ ಕಂಡ ನ್ಯಾಯ ಕಿರಿಜೀವ ಮನಕ್ಕೆ ಗಾಯ ಈ ಲೋಕ ಕಾಣದಿಂಥ ಅಪರೂಪ ದಿವ್ಯ ಬಂಧ ಕಾಣದಿಂದ ಅಪರೂಪ ದಿವ್ಯ ಬಂಧ ಸ್ನೇಹವೋ ಮಮತೆಯೋ ಪ್ರೀತಿಯ ಕಾವ್ಯವೋ ಹಿಂದೆ ಓದಿಲ್ಲ ಕಿವಿಯಲ್ಲೂ ಕೇಳಿಲ್ಲ ಈ ಜೀವ ಜೀವ ಕಂಡ ಬಂಧ ಈ ಲೋಕ ಕಾಣದಿಂಥ ಅಪರೂಪ ದಿವ್ಯ ಬಂಧ ಹಣವಂತ ಬಡವನೆಂಬ ಹಾಬೇಲಿ ದಾಟಿದಾಗ ಮನಸ್ಸೆರಡು ಸೇರಿದಾಗ ಮಾನವತೆ ಮೀಟಿದಾಗ ಈ ಹೃದಯ ತುಂಬಿದಾಗ ಸಂತೋಷ ಹೊಮ್ಮಿದಾಗ ಬದುಕೊಂದು ಭವ್ಯರಾಗ ಈ ಲೋಕ ಕಾಣದಿಂಥ ಅಪರೂಪ ದಿವ್ಯ ಬಂಧ ದಿವ್ಯಾ ಏನಮ್ಮ ಯೋಚನೆ ಮಾಡ್ತಾ ಇದ್ಯಾ ಸಮುದ್ರ ನೋಡ್ತಿದ್ದೆ ಬಿರುಗಾಳಿ ಬಂದಾಗ ಬೆಟ್ಟದಂತ ಅಲೆಗಳಿಗೆ ಈಗ ನೋಡಿ ಎಷ್ಟು ನಿರ್ಮಲವಾಗಿದೆ ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇಮ್ಮ ಮಾನವೀಯತೆಯನ್ನು ಮರೆತಾಗ ಮೃಗಗಳಾಗ್ತಾರೆ ತಾವು ಮಾಡಿದ ತಪ್ಪಿನ ಅರಿವಾದಾಗ ಸಾಗರದಂತೆ ನಿರ್ಮಲವಾಗ್ತಾರೆ ದಿವ್ಯಾ ನಿನಗೆ ಮದುವೆ ಮಾಡಬೇಕು ಅಂತ ಇದ್ದೆ ಗಂಡ ಯಾರು ಅಂತ ಕೇಳಲ್ವಾ ನಿಮ್ ವ್ಯಕ್ತಿತ್ವನ ಅರ್ಥ ಮಾಡಿಕೊಂಡು ಕೂಡ ಹಾಕೆಲ್ಲಿ ಅಪ್ಪಾಜಿ ನಿಮ್ಮ ನಿರ್ಧಾರನೇ ನನ್ನ ಒಕ್ಕೆ ಕೂಡ ದಿವ್ಯಾ ದೇವರು ನಿನಗೆ ವಯಸ್ಸಿಗೆ ಮೀರಿದ ಬುದ್ಧಿ ಕೊಟ್ಟಿದ್ದಾನೆ ನಿನ್ನ ಮದುವೆ ನಾಗನ ಜೊತೆ ಅಪ್ಪಾಜಿ ಇವತ್ತೇ ಅವನು ಕರೆಸಿ ಮಾತಾಡ್ತೀನಿ ಈಗಲಾದರೂ ನಿನಗೆ ಸಂತೋಷನಾ ನೀನು ನಾಗನ್ನ ಮದುವೆ ಮಾಡಿಕೊಂಡ್ರೆ ಸುಖವಾಗಿರ್ತೀಯ ಅನ್ನೋ ನಂಬಿಕೆ ನನಗಿದೆ ಅಪ್ಪಾಜಿ ನಿಮ್ ಇಷ್ಟ ಅಪ್ಪಾಜಿ ಕೂಲಿ ಮಾಡೋನ್ಗೆ ನಿಮ್ ತಂಗಿನ ಕೊಡ್ತೀರಾ ಥೂ ಇಂಥ ವಿಚಿತ್ರ ನಾನೆಲ್ಲೂ ನೋಡ್ಲಿಲ್ಲಪ್ಪ ಕಮಲಿ ನಮ್ ತಂದೆನೇ ಹೀಗ್ ಮಾಡ್ತಾರೆ ಅಂದ್ಮೇಲೆ ನಾನು ಏನ್ ಮಾಡ್ಲಿ ಹೇಳು ಅಲ್ಲ ದೋಣಿ ಪಂದ್ಯದಲ್ಲಿ ಸೋತೆ ನಿನಗೇನಾದ್ರೂ ಸಿಟ್ಟು ಬಂತ ಅವನಿಂದ ಏಟ್ ತಿಂದೆ ಆಗ್ಲಾದ್ರೂ ಕೋಪ ಬಂತ ನಿಮ್ಮ ಅಪ್ಪನ ಎದುರಿಗೆ ಅವಮಾನ ಮಾಡಿಸ್ಕೊಂಡೆ ಆಗ್ಲಾದ್ರೂ ದ್ವೇಷ ರೋಷ ಏನಾದ್ರೂ ಬಂತ ಏನೂ ಬರ್ಲಿಲ್ಲ ನಾಳೆ ನಿಮ್ಮನೆಗೆ ಅಳಿ ಆಗ ಬರ್ತಾನೆ ಆಮೇಲೆ ನೀನು ಸೀರೆ ಸುತ್ಕೊಂಡು ಕೈಗೆ ಬಾಳೆ ತೊಟ್ಟು ಬಾಳೆ ಮಾತುಗಳಲ್ಲಿ ನಾನು ಚುಚ್ಚಬೇಡ ಆದಷ್ಟು ಬೇಗ ಇದಕ್ಕೆಲ್ಲ ಒಂದು ದಾರಿ ಮಾಡ್ತೀನಿ ಆ ದಾರಿನ ನಾನೇ ತೋರಿಸ್ತೀನಿ ದುಷ್ಟ ನಿವಾರಣೆ ಮಾಡುವುದಕ್ಕೆ ನಾನೇ ನಿನಗೆ ಸಹಾಯ ಮಾಡ್ತೀನಿ
ನಿನ್ನ ಕೀರ್ತಿ ಪ್ರತಿಷ್ಠೆಯನ್ನು ದಿಗ್ದಿಗಂತ ಕೇರಿಸಿ ಪುಣ್ಯಭೂಮಿಯ ಚರಿತ್ರೆಯ ಪುಟ ಪುಟದಲ್ಲೂ ನಿನ್ನ ಹೆಸರನ್ನು ಸುವರ್ಣಾಕ್ಷರದಲ್ಲಿ ಕೆತ್ತುತ್ತೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆ ನಮ್ಮಪ್ಪ 1000 ವರ್ಷ ತಣ್ಣು ಬಾಳ್ಬೇಕು. ಕೆಲವಿರ್ತವೆ ಮಿಂಡ್ರು ಗುಟ್ಟಿದ್ದ ನನ್ನ ಮಕ್ಕಳು, ಮೂರ್ ಪುರುಗ ಸೇರೋದೆ ತಡ, ತಲೆಯಲ್ಲೇ ನಡೀತವೆ. ನಿಜವಾದ ಮಾತು ಹೇಳಿದೆ ಕೇಶವ. ಎಷ್ಟಿದ್ರು ಅವ್ರ ಮಾತಿನಲ್ಲಿ ಏನ್ ತೂಕ, ಎಂಥ ಒಳ್ಳೆ ಮನ್ಸು. ಇಂಥ ಒಬ್ಬ ದಣಿಯರ್ ನಮ್ ಸಿಕ್ಕಿರೋದಕ್ಕೆ ನಾವೆಲ್ಲ ಪುಣ್ಯ ಮಾಡಿರ್ಬೇಕು. ಹೌದು ನಾಗಣ. ಏ ನಾಗ, ದಣಿಯರ್ ನಿನ್ ಕರೀತಾವ್ರೆ, ಮನೆ ತಾವ್ ಹೋಗ್ಬೇಕಂತೆ. ನೀನ್ ಹೋಗ್, ನಾನ್ ಬರ್ತೀನಿ. ಕೇಶವ ಡೀಸೆಲ್ ತುಂಬಿಸಿಟ್ಬಿಡು, ನಾನು ದಣಿಯವ್ರು ನೋಡ್ಕೊಂಡು ಬರ್ತೀನಿ. ಸರಿ ನಾಗಣ, ತಗೋ ವೇಸ್ಟ್. ಕೃಷ್ಣ ಧಣಿಯವ್ರು ಇಲ್ಲಿ ಹೋಗಿದ್ದಾರೆ, ನೋಡ್ಬೋದಾ? ನೋಡ್ಬೋದು. ನನ್ನ ತಂದೆ ಕೊಂದು ಬಿಟ್ಟೆಲ್ಲೋ ದಣಿ. ಇಲ್ಲ ದಣಿ, ನನ್ಗೇನು ಗೊತ್ತಿಲ್ಲ ದಣಿ, ಕೊಲೆಲ್ಲ ನಾನು ಮಾಡ್ಲಿಲ್ಲ ದಣಿ. ಕಣ್ಣಾರೆ ಕಂಡಿದ್ದೀರ? ಇಲ್ಲ ಅಂತ್ಯ. ಖಂಡಿತ ಇಲ್ಲ ದಣಿ, ಇಲ್ಲ ದಣಿ. ಮಗನೇ ತುಳ್ಳು ಬಗಳ್ತೀಯನೋ? ಇಲ್ಲ ಇಲ್ಲ. ಈ ಚಂಡಾಳ ನಮ್ಮ ಅಪ್ಪನ ಕೊಂದು ಬಿಟ್ಟ. ಅಯ್ಯೋ ದೇವರೇ, ಲಕ್ಷಾಂತರ ಬಡವರ ಪಾಲಿಗೆ ಭಗವಂತನಾಗಿದ್ದ ನಮ್ಮ ದಣಿಯರನ್ನು ಕೊಲೆ ಮಾಡಿಬಿಟ್ಟ. ಇವತ್ತಿನಿಂದ ನಮ್ಮ ಪುಣ್ಯ ಭೂಮಿ ದಣಿಯರನ್ನು ಕಳ್ಕೊಂಡು ತಬ್ಲಿ ಭೂಮಿ ಆಗೋಯ್ತು, ತಬ್ಲಿ ಭೂಮಿ ಆಗೋಯ್ತು. ಆಶ್ರಯ ಕೊಟ್ಟು ಅವ್ರ ಸಾವನ್ನು ಅವರೇ ತಂದುಕೊಂಡ್ರು. ಈ ನಾಯಿನ ಸುಮ್ಮನೆ ಬಿಡಬಾರ್ದು. ಕಾಡ ರಾಜಯ್ಯ, ನಮ್ ನಾಗಣ್ಣ ದಣ್ಣನ ಕೊಲೆ ಮಾಡ್ಬಿಟ್ಟವನೇ. ಬರೋಣ ಬರೋಣ, ನಮ್ ನಾಗಣ್ಣ ದಣ್ಣನ ಕೊಲೆ ಮಾಡ್ಬಿಟ್ಟವನೇ. ನಜಣ್ಣು ನಜಣ್ಣ ಬೇಗ ಬರೋಣ. ನಾಗ ಧರ್ಮಾತ್ಮನ್ ಕೊಂದ್ಬಿಟ್ಟಂತೆ.
ಅಮ್ಮ ಅಪ್ಪಾಜಿ ಅಪ್ಪಾಜಿ ನಮ್ಮ ನಾಗಣ್ಣ ದಣ್ಣೀರ್ ಕೊಂದು ಬಿಟ್ಟನೆ. ಏನುವ ನೀನ್ ಹೇಳ್ತಿರೋದು? ನಿಜ ಹೇಳ್ತಿದ್ದೀನಿ ಅಪ್ಪಾಜಿ, ಊರ್ ಜನ ಎಲ್ಲ ದಣ್ಣೀರ್ ಹೆಣ ನೋಡಕ್ ಹೋಗ್ತಾ ಇದ್ದೀವಿ. ಧರ್ಮಾತ್ಮಕ್ಕೊಂದು ಅಪರಾಧಕ್ಕೆ ನಾಗನ್ನ ಜೊತೆಗೆ ಒಂದು ಸಂಸಾರನ ಊರಿಂದ ಬಹಿಷ್ಕಾರ ಹಾಕಿದ್ದೀವಿ ಅಂತ ಊರ್ನಲ್ಲೆಲ್ಲ ಡಂಗೂರ ಸಾರ್. ಕೇಳ್ರಪ್ಪೋ ಕೇಳಿ, ದೇವ್ರಂತ ನಮ್ ದಣಿನ ಈ ನಾಗ ಕೊಂದ ಅಪರಾಧಕ್ಕಾಗಿ ಈ ನಾಗ ಮತ್ತು ಅವನ ಸಂಸಾರನ ಇಡೀ ಊರಿಂದ ಬಹಿಷ್ಕಾರ ಹಾಕಲಾಗಿದೆ. ಆದ್ರಿಂದ ಕುಡಿಯೋಕ್ ನೀರಾಗ್ಲಿ, ಅನ್ನ ಆಗ್ಲಿ, ಇರೋಕ್ ಸ್ವಲ್ಪ ಜಾಗ ಆಗ್ಲಿ, ಯಾರು ಕೊಡ್ಕೊಡ್ದಪ್ಪು. ಅಪರೂಪ ದಿವ್ಯ ಬಂಧ ಸ್ನೇಹವೋ ಮಮತೆಯೋ ಪ್ರೀತಿಯೋ ಕಾವ್ಯವೋ ಇಲ್ಲಿ ಬೇಕಿಲ್ಲ ಇದನಾರು ಸಹಿಸುಲ್ಲ ಏನೋ ಮುಗಿವು ಇಲ್ಲ ಕಂಬನಿಯ ಕಥೆಯೇ ಎಲ್ಲ ಈ ಲೋಕ ತಾಳದಿಂದ ಅಪರೂಪ ದಿವ್ಯ ಬಂಧ ಗಾಗಿ ದುಡಿದರೇನು ಜನಕ್ಕಾಗಿ ಮಡಿದರೇನು ನಿನಗಾಗಿ ಯಾರು ಇಲ್ಲ ಹಿಡಿಬೂದಿ ಸ್ನೇಹವೆಲ್ಲ ಈ ಊರು ದೂರ ನಿನಗೆ ದ್ರೋಹಕ್ಕೆ ಜಯವು ಕೊನೆಗೆ ಕಣ್ಣೀರೇ ಒಲವ ಕೊಡುಗೆ ಕಣ್ಣೀರೇ ಒಲವ ಕೊಡುಗೆ ಈ ಲೋಕ ತಾಳದಿಂದ ಅಪರೂಪ ದಿವ್ಯ ಬಂಧ
ಯಾಕ್ ಬಂದ್ರಿ ಇಲ್ಲಿಗೆ? ನಿಮ್ ಮಗ ಹೇಗಿದ್ದಾರೆ? ಅವನ್ ಜೀವದಿಂದ ಇರೋವಾಗ್ಲೇ ನಿಮ್ ಕಣ್ಮುಂದನೇ ಅವನ್ ಕೊಂದಾಕಿದ್ರಲ್ಲ, ಇನ್ನ ಏನ್ ಉಳಿದೈತೆ ಅಂತ ನೀವ್ ಇಲ್ಲಿಗೆ ಬಂದ್ರಪ್ಪ? ಅವ್ವಾ, ನೀವ್ ಅರಮನೆಯಾಗಿರು, ನಾವ್ ಪುರುಷನ್ನ ಗಂಜಿ ಕುಡ್ಕೊಂಡ್ ಬಾಳವರು. ನೀವಲ್ಲೇ ಇರಿ, ನಾವ್ ಇಲ್ಲೇ ಇರ್ತೀವಿ. ಆದ್ರೆ ಬಡವರ ಪಾಲಿ ಬೆಂಕಿ ಆಗ್ಬೇಡ್ರವ್ವ, ಬೆಂಕಿ ಆಗ್ಬೇಡಿ. ನಾವು ಮನುಷ್ಯರೇ ಅಲ್ಲ ಅಂತ ತಿಮಿ ನೀವೇ ತೀರ್ಮಾನ ಮಾಡಿ ನಮ್ಮನ್ನ ಊರಿಂದ ಆಚೆಗೆ ಉಗಿದು ಓಡಿಸಿದ್ರಲ್ಲ, ಮತ್ತಿನ್ಯಾಕ್ ನಮ್ ಬೆಲ್ ಹತ್ತಿದ್ದೀರಾ? ಅವ್ವ, ಕೈ ಮುಗಿದು ಕೇಳ್ಕತ್ತೀನವ್ವ, ನಮ್ ನಾಗನಿಗೆ ದ್ಯಾವ್ರು ಇನ್ನೊಂದ್ ಜನ್ಮ ಕೊಟ್ಟವನೇ, ಅವನ ಪಾಡ್ಗ ಅವನ್ನ ಬಿಟ್ಬಿಡ್ರವ್ವಾ, ಬಿಟ್ಬಿಡಿ. ನೋಡಿ, ಒಂದೇ ಒಂದ್ಸಲ ಅವನ್ನ ನೋಡ್ಕೊಂಡು ಹೋಗ್ಬಿಡ್ತೀನಿ, ದಯವಿಟ್ಟು ಅವಕಾಶ ಮಾಡ್ಕೊಡಿ. ಕೂಡ್ದು, ಬಿಲ್ಕುಲ್ ಕೂಡ್ದು. ನೀವ್ ದುಡ್ಡು ದೊಡ್ಡವ್ರು, ಏನ್ ಮಾಡುದ್ರು ನಡೀತೈತೆ. ನನ್ನ ಮಗಿನ ಮ್ಯಾಲ್ ಕೊಲೆ ಆಪಾದನೆ ಹೊರಿಸಿ ಅವನ್ ಕಂಬ ಕಟ್ಟಿಸಿ ಊರವೆಲ್ಲ ಸೇರ್ಕೊಂಡ್ ಚಟ್ಟ ಇದ್ದಾಗ ಯಾಕೆ ಕರುಣೆ ಬರ್ಲಿಲ್ವಾ? ಪ್ರೀತಿ ಉಕ್ಲಿಲ್ವಾ? ಬಡವ್ರು ಮಾಡೋದೆಲ್ಲ ತೆಪ್ಪಂತೆ, ಇವ್ರ ಆಡೋ ಆಟಾಟೋಪೆಲ್ಲ ನ್ಯಾಯವಂತೆ. ಅವ್ವಾ, ನಿಮ್ಮಂತ ಶ್ರೀಮಂತರು ಸೊಪ್ಪು ಪುಡಿಯಕ್ ನಾಲ್ಗಡೆ ಒಬ್ಬ ಅವನವ್ವ, ನಮ್ಮಂತ ಬಡವ್ರ ನಿಟ್ಟಿಸಿ ನಿಮ್ಗೆ ತಾಕದೇ ಇರಕ್ಕಿಲ್ಲ. ಹೊಂಟೋಗಿ ಹೊಂಟೋಗಿ ಹೊಂಟೋಗಿ. ಅಪ್ಪಾಜಿ, ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಮನೆಗ್ ಬಂದವ್ರನ್ನ ಮರ್ಯಾದೆಯಿಂದ ಮಾತಾಡೋದು ಸರಿಯಲ್ಲ. ಮರ್ವಾದೆ? ಆ, ಇವ್ರ ನಮಗ್ ಕೊಟ್ಟರೋ ಮರ್ವಾದೆಗ್ ನಾವು ಕೊಡ್ಲೇಬೇಕಲ್ವಾ? ಎಷ್ಟು ಕೊಡ್ಬೇಕು ಅಷ್ಟು ಕೊಟ್ಟಾಯ್ತಲ್ಲ, ನೀವ್ ಒಳಗೊಂಟವು, ಇನ್ಮೇಲೆ ನೀವಿಬ್ರು ಸೇರ್ಲೇ ಕೂಡ್ದು. ಅಪ್ಪಾಜಿ, ಇನ್ನೊಬ್ಬರು ಮನುಷ್ಯತ್ವ ಕಳ್ಕೊಂಡ್ರು ಅಂತ ನಾವು ಹಾಗೆ ನಡೆದ್ರೆ ಅವ್ರಿಗೂ ನಮ್ಗೆ ಏನ್ ವ್ಯತ್ಯಾಸ ಹೇಳಿ? ಅಮ್ಮ, ಅಪ್ಪಾಜಿನ ಕರ್ಕೊಂಡೋಗಿ ಬನ್ನಿ. ಬಿಡು ಮಗ, ನಾಗಣ್ಣ ಎಲ್ರೂ ಒಂದ್ಸಲ ಎಡವುತ್ತಾರೆ, ಮತ್ತೆ ಮತ್ತೆ ಎಡವದಾಗ್ಲೇ ಅವ್ರಿಗೆ ಎಡ್ತಾನ ಅವ್ರಿಗೆ ಗೊತ್ತಾಗೋದು. ನಿನಗ್ ಪುನರ್ಜನ್ಮ ಆಗೈತೆ, ತಿರ್ಗ ಆಪತ್ತು ಸಿಕ್ಕೊಂಡು ನಮ್ಗೆಲ್ಲ ನೋವು ತರಬೇಡವೋ, ತರಬೇಡ. ಈ ಶ್ರೀಮಂತರ ಸಹವಾಸ ಮಾಡ್ಬೇಡ, ಮಾಡ್ಬೇಡ, ನನ್ ಮಾತು ಕೇಳು, ಮಾಡ್ಬೇಡ, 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 ಮಾಡ್ಬೇಡ ನಾಗಣ್ಣ, ಮಾಡ್ಬೇಡವೋ, ಮಾಡ್ಬೇಡ, ಮಾಡ್ಬೇಡ. ಈ ಶ್ರೀಮಂತರ ಸಹವಾಸ ನಮಗೆ ಬೇಡವೋ ನಾಗಣ್ಣ, ಬೇಡ ಬೇಡ. ಏನ್ ಬಂದಿತ್ತು? ನನ್ ಜೊತೆ ಬನ್ನಿ. ನಮ್ ತಂದೆನ ಯಾಕ್ ಕೊಂದ್ರಿ? ನಮ್ ತಂದೆನ ಯಾಕ್ ಕೊಂದ್ರಿ ಅಂದೆ? ನೀನನ್ ಮದುವೆ ಆಗೋಕ್ಕೋಸ್ಕರ. ಮದ್ವೆಗೆ ಅವರೇ ಒಪ್ಕೊಂಡಿದ್ರಲ್ಲ. ಅವ್ರು ಬದುಕಿದ್ರೆ ನಿನ್ ಆಸ್ತಿ ನನಗೆ ಸಿಕ್ಕಲ್ಲ ಅಂತ ಬಾಯಿ ಬಿಟ್ಟು ಕೇಳಿದ್ರೆ ಎಷ್ಟು ಲಕ್ಷ ಬೇಕಾದ್ರು ಬಿಸಾಕ್ತಾ ಇದ್ರು. ನಿನ್ ಎಲ್ಲ ಆಸ್ತಿ ನನಗೆ ಬೇಕಾಗಿತ್ತು. ಬಾಯಾದ್ರೂ ಹ್ಯಾಗ್ ಬರುತ್ತೆ ಹೀಗ್ ಮಾತಾಡೋಕೆ? ನೀವ್ ಮನುಷ್ಯ ನಿಜ ನಂದಿದ್ಮೇಲೆ ಸುಳ್ತಾನ ಹೇಳ್ಬೇಕು. ಹಾಗಿದ್ಮೇಲೆ ಯಾವ್ದ್ ನಿಜ? ಹಾ, ನೀವು ಶ್ರೀಮಂತರು, ಏನ್ ಬೇಕಾದ್ರೂ ಮಾತಾಡ್ಬೇಕು. ಆದ್ರೆ ನಾನು ಬಡವ, ಸತ್ಯ ಹೇಳಿದ್ರು ಯಾರ್ ತಾನೇ ನಂಬ್ತಾರೆ? ಈ ಊರಿನ ಜನ ನನ್ನನ್ನ ಚೀತು ಅಂತ ಹೋಗಿದ್ರು, ಪ್ರಾಣ ಹೋಗುವಾಗ ಬಡಿದ್ರು, ಆಗ್ಲೂ ನಾನು ಸಾಯ್ಲಿಲ್ಲ. ಯಾಕೆ ನಮ್ ತಂದೆನ ಕೊಂದ್ರಿ ಅಂತ ಕೇಳ್ದೆ ಅಲ್ಲ. ಈಗ ನಾನು ಸತ್ತೋದೆ ದಿವ್ಯಾ, ಸತ್ತೋದೆ. ಒಂದ್ ವೇಳೆ ನನ್ನ ತಂದೆ ತಾಯಿ ನನ್ನನ್ನು ನಂಬದೆ ಹೋದ್ರು, ನನ್ನ ದಿವ್ಯಾ ಒಬ್ಬಳು ನನ್ನನ್ನು ನಂಬ್ತಾಳೆ ಅಂತ ಬೆಟ್ಟದಂತ ನಂಬಿಕೆ ಇಟ್ಕೊಂಡಿದ್ದೆ.
ಆ ವಿಶ್ವಾಸನ ಒಂದೇ ಕ್ಷಣದಲ್ಲಿ ಗಾಳಿಗೆ ತೋರ್ಬಿಟ್ಟೆ. ಮುಗಿಲೆತ್ತರದ ಮಾನವೀಯತೆನ ಮೂರೇ ಮಾತಿನಲ್ಲಿ ಮುರಿದಾಕ್ಬಿಟ್ಟೆ. ಜನ ನನ್ನ ಊರಿಂದ ಬಹಿಷ್ಕಾರ ಹಾಕಿದ್ರು, ಆದರೆ ನೀನು ಈ ಜಗತ್ತಿನಿಂದ ಮನುಷ್ಯತ್ವದಿಂದಲೇ ಬಹಿಷ್ಕಾರ ಹಾಕ್ಬಿಟ್ಟೆ. ಥ್ಯಾಂಕ್ಸ್, ತುಂಬಾ ಥ್ಯಾಂಕ್ಸ್. ನಿಮ್ಮ ಹೃದಯದಲ್ಲಿರೋ ನೋವು ಹೊರಬರಲಿ ಅಂತ ಹೀಗೆ ಮಾತಾಡಿದೆ. ನನ್ನ ನಾಗ ಬೆನ್ನಿಗೆ ಚೂರಿ ಹಾಕು ಅಂತ ಹೇಳಿ ಅಲ್ಲ, ವೀರ ಧೀರ ಅಂತಾನೆ ನಾನು ಮೆಚ್ಚಿಕೊಂಡಿದ್ದು. ನಾಗ ನನ್ನ ಕ್ಷಮಿಸ್ಬಿಡು, ನಾನು ಯಾಕಾಗಲ್ಲ. ದಿವ್ಯನ ಯಾವತ್ತೂ ಆ ಕೊಲೆಗಾರನ ಜೊತೆ ಇರೋಕೆ ನಾನು ಬಿಡೋದಿಲ್ಲ. ಕುಂದ್ರು, ಮುಳ್ಳಿನ ಗಿಡ ಕೀಳದೆ ಇದ್ರೆ ಅದು ಮತ್ತೆ ಬೆಳೀತಾನೆ ಇರುತ್ತೆ. ಬುಡ ಸಮೇತ ಕಿತ್ತಾಕ್ಬಿಟ್ರೆ ಅದ್ರ ವಂಶವೇ ನಿರ್ವಂಶ ಆಗೋಗ್ಬಿಡುತ್ತೆ. ಶೋ, ನಿನ್ನ ಮಾತು ಕೇಳ್ಕೊಂಡು ನನ್ನ ತಂದೆನ ಕಳ್ಕೊಂಡೆ. ಆ ಯೋಗ್ಯನ ಅವತ್ತೇ ಒದ್ದು ಆಚೆ ಕಟ್ಟಿದ್ರೆ ಇಷ್ಟೆಲ್ಲ ಅನಾಹುತ ಆಗ್ತಿತ್ತ? ನೀನಿನ್ನು ಶಾಂತಿ ಶಾಂತಿ ಅಂತ ಹೇಳ್ತಾ ಇದ್ರೆ ಇರೋ ಒಬ್ಬ ತಂಗಿನ ನಾ ಕಳ್ಕೋಬೇಕಾಗತ್ತೆ. ಅವನು ಬದುಕಿದ್ರೆ ನಮ್ಮ ವಂಶಕ್ಕೆ ಕೆಟ್ಟದ್ದು. ಆತೃಗಾರನಿಗೆ ಬುದ್ಧಿ ಮಟ್ಟ. ಸುಂದ್ರು, ಸಾವು ಸಾಯಬಾರದು, ಕೋಲು ಮುರಿಬಾರದು. ಜನರ ದೃಷ್ಟಿಯಲ್ಲಿ ನಾವು ಕೆಟ್ಟವರು ಕಂಟಕರು ಅಂತ ಗೊತ್ತಾಗ್ಲೂಬಾರದು. ಅವರು ನಮ್ಮಿಂದ ದೂರ ಆಗಬೇಕು. ಇದೊಂದು ತರಹ ರಾಜತಂತ್ರ. ರಾಜಮಹಾರಾಜರ ಕಾಲದಿಂದಲೂ ಇಂತಹ ಅಂತಃಕಲಹ ನಡೀತಲೇ ಇದೆ. ಆ ಕಾಲದಲ್ಲಿ ಕೃಷ್ಣ ದುಷ್ಟರನ್ನು ನಿಗ್ರಹಿಸಿದ, ಯಾಕೆ? ಶಿಷ್ಟ ಪರಿಪಾಲನೆಗೋಸ್ಕರ. ಈಗ ಈ ಕಲಿಯುಗದಲ್ಲಿ ನಾನು ಹುಟ್ಟಿ ಧರ್ಮ ಪರಿಪಾಲನೆ ಮಾಡ್ತಾ ಇದ್ದೀನಿ. ನಿನ್ನ ವಂಶಕ್ಕೆ ಮೆತ್ತಿರೋ ಕಳಂಕನ ನಾನು ಶುದ್ಧಿ ಮಾಡ್ತೀನಿ. ನಾನು ಹೇಳ್ದಾಗ ನೀನ್ ನಡ್ಕೊಂಡು ಬಂದ್ರೆ ಧರ್ಮರಾಜರ ವಂಶದ ಕೀರ್ತಿ ಪತಾಕೆನ ಗಗನಕ್ಕೇರಿಸ್ಬಿಡ್ತೀನಿ. ಇದು ದುಷ್ಟ ಪತನದ ಪಲ್ಲವಿ ಸುಂದರಿ, ಹೃದಯ ವಿದ್ರಾವಕ ಯುದ್ಧಕ್ಕೆ ನೋಡು ಇಲ್ವಾ? ಇದು ವಿಷಕಂಠ ಸೃಷ್ಟಿ ಮಾಡಿದ ವಿಷವ್ಯೂಹ, ಸಿಕ್ಕಲೇಬೇಕು. ಪಾಪ ಅಪ್ಪ ಅಮ್ಮನ ಎದುರುಗಡೆ ಬೆತ್ತಲೆ ಆಗೋದು ಬೇಡ ಅಂತ ಹೊರಗಡೆ ಕರ್ಕೊಂಡು ಹೋದೆ. ಆದ್ರೇನ್ ಮಾಡೋದು, ನಿಮ್ ಮುಂದೇನೆ ಆಗ್ಬೇಕಂತೆ. ಕಾಡ ಹಿಡ್ಕೊಳೋ. ಇವಳು ನಿಮ್ಮ ಮಗಳು, ನನ್ನ ಹೆಂಡತಿ, ನನ್ನ ಮಡಿಯ
అన్నాను ఇల్ల సీమెన్ సున్నాను ఇల్ల కుచాలి తరపునికలు నాకే కట్టాకరా ನನಗೆ ದ್ವೇಷ ಇರೋದು ನನ್ ಮೇಲೆ ಮರ್ಯಾದೆಯಾಗಿ ಹೇಳ್ತಿದ್ದೀನಿ ಅವ್ರನ್ನ ಬಿಟ್ಬಿಡೋ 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 ಮಗೇ ಏನ್ ಮಾಡ್ಲಿ ನಾಗ ಇವ್ರ ಮೈನಲ್ಲೂ ನಿನ್ ರಕ್ತನೇ ಹರಿತಿದ್ಯಲ್ಲ ನಮ್ ಸುಂದ್ರು ನಿನ್ ರಕ್ತನವನು ಕೂಡ ಇಲ್ದಾಗ ಮಾಡ್ಬಿಡು ಅಂತಿದ್ದಾನೆ ಇದ್ರಲ್ಲಿ ನಂದೇನು ಕೈವಾಡ ಇಲ್ಲಪ್ಪ ಎಲ್ಲ ಅದಣಿಗಳ ಆಪ್ತನೆ ಅಷ್ಟೇ ಕಾಡ ಕಬ್ಬಣ ಕಾಯಿಸ್ತೆ ಹೋಗ್ಕೊಲ್ಲ ಇಂಥವ್ರಿಗೆ ಬಾಯಿ ಮಾತಲ್ಲಿ ಬುದ್ಧಿ ಹೇಳಿದ್ರೆ ತಲೆಗೆ ಹೋಗೋಲ್ಲ ದಂಡಂ ದಶಗುಣಂ ಭವೇ ಕಾಡ ನಿನಗೆ ಹಿಂಸೆ ಕ್ರೌರ್ಯ ಅಂದ್ರೆ ಬೋಲಿಸ್ತ ಅಲ್ವಾ ಓ ಇವನ್ ಬೋಲ್ಟು ನೊಟ್ಟನೆಲ್ಲ ಲೂಸ್ ಮಾಡ್ಬಿಡು ಅವಳು ಮುಟ್ಬೇಡ ಲೇ ಲಕ್ಷ್ಮಿ ಮಾತು ಮುಟ್ಬೇಡ ಲೇ ಹೇಳ್ತಾ ಕೇಳು ಶೀಲನ ನನಗೆ ಕೊಟ್ಬಿಟ್ಲು ಕೊಟ್ಬಿಟ್ಲು ಕಾಡ ಆ ಮುದುಕರು ನೋಡು ಪಾಪ ಎಷ್ಟೊಂದು ಒತ್ತಾಡ್ತಾ ಇದ್ದಾರೆ ಯಾರನ್ನೇ ಆಗ್ಲಿ ನಾವು ಹಿಂಸಿಸಬಾರ್ದು ಬೇಕಾದ್ರೂ ಒಂದೇ ಸಲ ಸಾಯಿಸ್ಬಿಡ್ಬೋದು ಪಾಪ ನರಳಿ ನರಳಿ ಸಾಯುವಾಗ ಮಾಡಬೇಡಪ್ಪ ಒಂದೇ ಸಲ ಕಚ್ಚ ನಿರಪರಾಧಿಗಳನ್ನ ಸಾಯಿಸ್ಬೇಡ ಅಪ್ಪ
ನಿನ್ನ ಸಾಯಿಸಲ್ಲ, ನನ್ನ ಗುರಿ ಸಾಧನೆ ಮಾಡ್ಕೋಬೇಕು ಅಂದ್ರೆ ನೀನು ಬದುಕಿರ್ಲೇಬೇಕು. ಏಯ್, ಆ ಎಣೆಗಳನ್ನೆಲ್ಲ ತಗೊಂಡೋಗಿ ಸಮುದ್ರದಲ್ಲಿ ಸಂತೋಷ ಅಬ್ಬಿ ಸಾಕ್ರು. ಸುಮ್ಮನೆ ಕೂಗಾಡೋದ್ರಿಂದ ಏನು ಪ್ರಯೋಜನ ಸುಂದ್ರು? ಅವನು ತುಂಬಾ ದೂರ ಹೋಗಿರ್ಲಾರ, ಇಲ್ಲೇ ಎಲ್ಲೋ ಹೋಗ್ಕೊಂಡಿರ್ತಾನೆ. ಕಾಡ, ನಮ್ಮವ್ರನ್ನೆಲ್ಲ ಸೇರಿಸ್ಕೋ, ಭೇಟಿ ನಾಯಿಗಳನ್ನ ಚೂ ಬಿಡು. 100 ಜನ ಶತ್ರುಗಳನ್ನು ಬೇಕಾದ್ರೂ ಹೊಡಿಬಹುದು, ಆದ್ರೆ ಏಟು ತಿಂದು ತಪ್ಪಿಸ್ಕೊಂಡ್ರು ಹಾವನ್ನ ಬಿಟ್ರೆ 12 ವರ್ಷ ಆದ್ರೂ ಅದ್ರ ಜಿದ್ದು ಮಾತ್ರ ಮಾಡಿ ಅವನ್ನ ಸಾಯಿಸ್ಬಿಡಿ. ಅವನ ವಂಶ ನಿರ್ವಂಶ ಆಗೋಗ್ಲಿ. ಲಕ್ಷ್ಮಿ ಲಕ್ಷ್ಮಿ ಮೂರ್ ಜನ ಎಲ್ಲ ನಿಮ್ಮನ್ ಸಾಯಿಸಲ್ಪಡ್ತಿದ್ದಾರೆ, ಓಡೋಗ್ಬಿಡಿ. ಅಯ್ಯೋ, ನನಗೆ ಜೀವ ಇದ್ರು ತಾನೆ ದಿವ್ಯ, ನನ್ನ ಸಾಯಿಸಿದ್ದೆ ದಿವ್ಯ ದಿವ್ಯ. ನನ್ನ ತಂದೆ ತಾಯಿನ ನನ್ನ ಕಣ್ಮುಂದೆನೆ ಸಾಯಿಸಿದ್ರು. ಅಣ್ಣ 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 ತಬ್ಬಾಯ್ ತುಂಬಾ ಕರೀತಿದ್ದೆ ನನ್ ತಂಗಿನ, ನನಗಿದ್ದ ಒಬ್ಳೇ ತಂಗಿನ. ಅವಳ ಕೆಡಿಸಿ ಅವಳ ಕೆಡಿಸಿ ನನ್ ಕಣ್ಮುಂದೆನೆ ಕತ್ತಿದ್ರು. ದಿವ್ಯ ನೋಡು ದಿವ್ಯ, ನನ್ ತಂದೆ ನಮ್ಮ ಅಮ್ಮ ನನ್ ತಂಗಿ ಲಕ್ಷ್ಮಿ ದಿವ್ಯ ಇವರೆಲ್ಲ ನನ್ನ ಬಿಟ್ಟು ಹೊರಟೋದ್ರು. ನನ್ ಯಾರು ಇಲ್ಲ, ನನ್ನ ಹಾಕ್ಬಿಟ್ಟು ದಿವ್ಯ. ಇಷ್ಟೆಲ್ಲ
ನನ್ನಿಂದ ತಾನೇ ಆಗಿತ್ತು. ಈ ಕೊಂಪೆಗೆ ಇನ್ಯಾವತ್ತು ಬರಬೇಡಿ. ಈ ಪಾಪೆ ಊರ್ ಬಿಟ್ಟು ಎಲ್ಲಾದ್ರೂ ಹೊಟ್ಟೋಗಿ. ಅಯ್ಯೋ ಅವ್ರು ಬರ್ತಾ ಇದ್ದಾರೆ, ಬೇಗ ಬನ್ನಿ. ಯಾರಾದ್ರೂ ಒಂದ್ ಹೆಜ್ಜೆ ಮುಂದಿಟ್ರೆ ನನ್ನ ಕುತ್ತಿಗೆ ಕತ್ತರಿಸ್ಕೊಂಡ್ಬಿಡ್ತೀನಿ. ಇಷ್ಟಾದ್ಮೇಲೂ ನನ್ನಂತ ಹೇಳಿ ಬದುಕಿರೋಕ್ ಅರ್ಹನ ನಾದ? ನೀನ್ ಸಾಯೋದ್ರಿಂದ ಏನು ಸಾಧಿಸ್ದಾಗಾಯ್ತು? ಬದುಕ್ ಸಾಧಿಸೋದಕ್ಕಿನ್ನೇನು ಉಳಿದಿದೆ? ಆತ್ಮಹತ್ಯೆ ಮಾಡ್ಕೊಳ್ಳೋದು ಮೂರ್ಖತನ. ಗಂಡಾಗ್ ಹುಟ್ಟಿ ಹೇಳಿಯಾಗ್ ಬಾಳೋದು ಇನ್ನೂ ಮೂರ್ಖತನ. ನಾಗ, ನಿನಗಾದ ಅನ್ಯಾಯಕ್ಕೆ ಜಿದ್ದು ತೀರಿಸ್ಕೊಳ್ಳೋ ಕ್ರೋಧ ನಿನ್ನ ಹೃದಯದಲ್ಲಿಲ್ವಾ? ನನಗಿನ್ನೂ ಹೃದಯ ಇದೆ ಅಂತ ತಿಳ್ಕೊಂಡಿದ್ದೀರ? ಅದು ಯಾವತ್ತೋ ಸತ್ತೋಯ್ತು. ಸತ್ತಿಲ್ಲ, ನೀನೇ ನಿನ್ನ ಆತ್ಮನ ಸಾಯಿಸ್ತಾ ಇದೀಯ. ನೀನು ಪ್ರಾಣ ಕಳ್ಕೊಂಡ್ರೆ ಪ್ರಪಂಚಕ್ಕೇನೂ ಹಾನಿ ಇಲ್ಲ. ವಿಷಕಂಠನಂತ ನೂರಾರು ವಿಷ ಜಂತುಗಳು, ಕಾಡ ಸುಂದರನಂತ ಎಷ್ಟೋ ರಣಹದ್ದುಗಳು ಮನುಷ್ಯ ಜೀವಂತವಾಗಿರುವಾಗಲೇ ಅವ್ರನ್ನ ಕಿತ್ತು ತಿಂತ ಇರ್ತಾರೆ. ದಯೆ ಕರುಣೆ ಇದ್ದಿರೋರ್ನ ಯಾರು ಏನು ಮಾಡಕ್ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ ಅನ್ನೋದು ಕೈಲಾಗೋದರ ಬಾಯಲ್ಲಿ ಬರೋ ಮಾತು. ನನ್ನನ್ನೇನು ಶೂರ ಅನ್ಕೊಂಡಿದ್ದೀರಾ? ನಾಗ, ಸಾಧಿಸಬೇಕು, ಗುರಿ ಮುಟ್ಟಬೇಕು ಅನ್ನೋ ಛಲ ಹೊಂದಿದ್ರೆ ಬೆಟ್ಟ ಅನ್ಬೇಕಾದ್ರೂ ಪುಡಿ ಪುಡಿ ಮಾಡಬಹುದು. ಆತ್ಮ ಬಲದ ಮುಂದೆ ಹಣಬಲ ಜನಬಲ ಸತ್ತು ಹೋಗುತ್ತೆ. ಈ ಜಗತ್ತಿನ ಜಂಜಾಟ ನಿಮಗ್ ಗೊತ್ತಿಲ್ಲ. ಈ ನಿರ್ಜನವಾದ ದ್ವೀಪದಲ್ಲಿ ನೀವು ಬೈರಾಗಿ ತರ ಇದೆ. ಶ್ರೀಮಂತರ ಶೋಷಣೆ, ನಿರ್ಗತಿಕರ ಕೂಗಾಟ, ಇದೆಲ್ಲ ನಿಮಗ್ ಗೊತ್ತಿಲ್ಲ, ಗೊತ್ತು ಆಗಲ್ಲ. ನಾಗ, ನಾವೆಲ್ಲ ಒಂದಲ್ಲ ಒಂದ್ ರೀತಿಲಿ ನೊಂದು ಬೆಂದು ಬಂದಿಲ್ಲಿ ಸೇರಿರೋರೆ. ಈ ಪ್ರಾಣಿಗಳು ಸಹ ಮನುಷ್ಯರ ವಜ್ರಮುಷ್ಟಿಗೆ ಸಿಕ್ಕಿ ಸತ್ತು ಸತ್ತು ಇಲ್ಲಿ ಬಂದು ಸೇರಿರೋದೆ. ವಿಷ ತುಂಬಿರೋದು ಪ್ರಾಣಿಗಳಲ್ಲ, ಮನುಷ್ಯರಲ್ಲಿ. ನಿಜವಾಗಿಯೂ ನಿನ್ನ ತಂದೆ ತಾಯಿ ತಂಗಿ ಮೇಲೆ ಪ್ರೀತಿ ಗೌರವ ಇರೋದಾದ್ರೆ ಅವರನ್ನ ಕತ್ತರಿಸೋರ ತಲೆ ತುಂಡರಿಸು. ಸತ್ತವರ ಸಮಾಧಿಗೆ ನೆತ್ತರಾಭಿಷೇಕ ಮಾಡು. ಆಗಲೇ ಸತ್ತವರ ಆತ್ಮಕ್ಕೆ ಶಾಂತಿ ಸಿಗೋದು, ಆಗಲೇ ದುಷ್ಟರ ಸಂಹಾರ ಆಗೋದು, ಆಗಲೇ ವಿಷಕಂಠನದ ಶಕುನಿಗಳ ಪತನ ಆಗೋದು. ಇದೆಲ್ಲ ನನ್ನಿಂದ ಸಾಧ್ಯನಾ? ಆತ್ಮಬಲ ಹೊಂದಿದ್ರೆ ಖಂಡಿತ ಸಾಧ್ಯ. ಅಂಥವರ ಹುಟ್ಟಡಗಿಸಿ ಎಷ್ಟೋ ಅಮಾಯಕರ ಶೀಲ ಪ್ರಾಣಗಳು ಉಳಿಸು. ಈ ವೀರ ಇದಾನಲ್ಲ, ಇದರ ತಾಯಿನ ಕೊಂದ ಪಾಪಿ ರಕ್ತನ ಹೀರಿ ಬಂತು. ಈ ವೀರ ಪ್ರತೀಕಾರ ತೀರಿಸ್ಕೊಳ್ಳೋಕ್ಕೋಸ್ಕರ ಎಷ್ಟೋ ವರ್ಷಗಳ ಕಾದಿದ್ದು ಒಂದೇ ಸಲ ಹತ್ತು ಜನ ಕೊಂದ ಹಾಕ್ತು. ಈ ಕ್ರೋಧಿ ಪಾಪ ತನ್ ಪಾಡಿ ತಾನು ಹುತ್ತದಲ್ಲಿದ್ದಾಗ ಅದರ ಹುತ್ತ ನಗದು ಅದರ ಜೊತೆಲಿದ್ದವ್ರನ್ನ ಕೊಂದವ್ರನ್ನೆಲ್ಲ 12 ವರ್ಷ ಆದ್ಮೇಲೆ ಹುಡುಕಿ ಸೇಡ್ ತೀರಿಸ್ಕೊಂಡ್ಬಂತು. ಅದರ ಹೆಸರಿಟ್ಕೊಂಡವನಿಗೆ ಅಂಥ ರೋಷನಾದ್ರೂ ಬೇಡವೆ. ಇದು
ಇದು ಕ್ರೋಧಿಗಳ ತಂಡ. ಅನಾದಿ ಕಾಲದಿಂದಲೂ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ನಡೀತಲೇ ಇದೆ. ಶ್ರೀಮನ್ ಮಹಾವಿಷ್ಣುವೆ ಎಷ್ಟೋ ಅವತಾರಗಳನ್ನೆತ್ತಿ ದುಷ್ಟರನ್ನ ಸದೆ ಬಡದಿಲ್ಲವೆ. ಅವೆಲ್ಲ ಯಾಕೆ? ಧರ್ಮ ಪರಿಪಾಲನೆಗೋಸ್ಕರ ತಾನೇ, ನಿರಪರಾಧಿಗಳ ರಕ್ಷಣೆಗೆ ತಾನೇ. ನಾಗ, ನಮಗಾದ ಅನ್ಯಾಯ ಇನ್ಯಾರಿಗೂ ಆಗಬಾರದು. ಸೋತವರು ಸಿಡಿದೇಳಬೇಕು. ಸಮಾಜದಲ್ಲಿರೋ ದುಷ್ಟತೆ ನಿವಾರಣೆ ಆಗಲೇಬೇಕು. ಅದಕ್ಕೆ ನೀನು ಸಿದ್ಧನಾಗಬೇಕು. ಎಲ್ಲ ವಿದ್ಯೆಯಲ್ಲೂ ಪಾರಂಗತನಾಗಬೇಕು. ವಿದ್ಯೆ ಕೈವಾಡದಿದ್ದರು ನೀನು ಈಜಕ್ಕೊಬ್ಬೇಡ. ಆಗ ನಿನ್ನಿಂದ ಇನ್ನೂ ಎಂಥೆಂಥದ್ದೋ ಮಹತ್ಕಾರ್ಯಗಳಾಗಬೇಕು ಅಂತಾನೆ ಆ ದೇವರೇ ನಿನ್ನಲ್ಲಿ ಕಳಿಸಿದ್ದಾನೆ. ಆ ದೇವ ನಿರ್ಣಯನ ನಿರಾಕರಿಸಬೇಡ ನಾಗ. ಜನ ಒಬ್ಬೊಬ್ಬರು ಒಂದೊಂದು ಪ್ರಾಣಿಗಳ ತರಹ. ನಿಧಾನವಾಗಿ ಚೆನ್ನಾಗಿ ಗಮನಿಸಿ ಪ್ರತಿಯೊಂದನ್ನು ಕಲ್ತ್ಕೋ. ಕಣ್ಣಲ್ಲೇ ಯಾಕೆ
ನನ್ನ ಜೊತೆಲಿ ನಾಗ, ಮೀನು ಮಹಾ ಚುರುಕು. ಅದನ್ನ ಹಿಡಿಬೇಕಾದ್ರೆ ನಮ್ಮ ಗುರಿ ಇನ್ನೂ ಚುರುಕಾಗಿರಬೇಕು. ಅದು ಬರೋದಕ್ಕ ಮುಂಚೆನೆ ನಾವು ಜಾಗೃತರಾಗಬೇಕು. ಮನುಷ್ಯನ ಜೀವನಾನು ಹಾಗೇನೆ, ಮುಂದೆ ಬರೋ ಆಪತ್ತನ್ನು ಅರ್ತುಕೊಂಡ್ರೆ ಅದರಿಂದ ಸುಲಭವಾಗಿ ತಪ್ಪಿಸ್ಕೋಬಹುದು. ನೀನದನ್ನು ತಿಳ್ಕೊಳ್ಳದೆ ಎಲ್ಲ ಅನರ್ಥಗಳಿಗೂ ಬಲಿಪಶು ಆದೆ. ಕ್ರೋಧಿ, ಆ ಮೀನು ತಗೊಂಬ. ನಾಗ, ಇದನ್ ತಿನ್ನು. ಹಸಿ ಮೀನ್ನ ಚೇಚೆ, ನಾನು ಮನುಷ್ಯ, ಮೃಗ ಅಲ್ಲ. ಇನ್ನು ಮುಂದೆ ನೀನು ಮನುಷ್ಯತ್ವ ಮರೆತು ಮೃಗ ಆಗಬೇಕು, ರಾಕ್ಷಸನಾಗಬೇಕು. ನಿನ್ನ ದೇಹದಲ್ಲಿ ಅಡಗಿ ಕೂತಿರೋ ಮಾನವೀಯತೆ ನಿನ್ನಿಂದ ತೊಲಗಬೇಕು.
ಇದನ್ನು ನೀನು ತಿನ್ನಲೇಬೇಕು. ಹ್ಮ್ ತಗ ತಿನ್ನು. ಇದನ್ನು ಪೂರ್ತಿಯಾಗಿ ತಿನ್ನು. ನಿನ್ನ ಕರುಳಲ್ಲಿ ಕಲ್ಲು ಕರಗಬೇಕು. ಇನ್ನು ನುಂಗು ನುಂಗು. ನಾಗ ನಿನ್ನ ಅಂಗಿನ ಬಿಚ್ಚು ಈ ಮರಳ ಮೇಲೆ ಉರುಳು. ಮರಳು ಸುಡ್ತಾ ಇದೆ, ನನ್ನಿಂದ ಆಗಲ್ಲ. ನಿನ್ನ ಮೈ ಕಲ್ಲಾಗಬೇಕು. ಹ್ಮ್ ಬೇಡಿ, ನನ್ನಿಂದ ಆಗಲ್ಲ. ಆಗಲ್ಲ. ಹ್ಮ್ ಅವನ ನೆತ್ಕೊಂಡು ಬನ್ನಿ. ಬೇಡ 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 ಬೇಡ. ನಿನ್ನ ಹೃದಯದಲ್ಲಿ ಅಡಗಿರೋ ಪ್ರೀತಿ ಮಮತೆ ಕರುಣೆ ಕಲಿಕರ ಅಡಗೋವರೆಗೂ ಚೀರು. ಇನ್ನು ಮುಂದೆ ನಿನಗಿರಬೇಕಾ ದೊಂದೆ. ಇಲ್ಲ, ನನ್ನ ಪ್ರಾಣ ಹೋದ್ರೆ ಸರಿ, ನಾನಂತ ಪಾಪಿಷ್ಟನ್ನು ಮಾತ್ರ ಮದುವೆ ಮಾಡ್ಕೊಳ್ಳಲ್ಲ. ದಿವ್ಯಾ, ನಾನು ವಿಷಯಕ್ಕೆ ಮಾತು ಕೊಟ್ಬಿಟ್ಟಿದ್ದೀನಿ. ಯಾರನ್ನ ಕೇಳಿ ಮಾತು ಕೊಟ್ಟೆ? ಎಂತ ಅವ್ರ ಹೊಟ್ಟೆಯಲ್ಲಿ ಎಂತ ಅವನು ಹುಟ್ಬಿಟ್ಟೆ. ಸುಂದರಣ್ಣ, ನಿನಗ್ ನನ್ ಮೇಲೆ ಸ್ವಲ್ಪ ಆದ್ರೂ ಪ್ರೀತಿ ಅನ್ನೋದಿದ್ರೆ ನನ್ ಕುದ್ಕೆ ಹಿಸ್ಗೆ ಸಾಯಿಸ್ಬಿಡಣ್ಣ. ಆದ್ರೆ ಅಂತವ್ನಿ ಮಾತ್ರ ನನ್ನ ಒಪ್ಪಿಸ್ಬೇಡಣ್ಣ. ನಿನ್ನ ಕೈ ಮುಗ್ದು ಬೇಡ್ಕೋತೀನಿ, ನಿನ್ನ ಕಾಲಿಡ್ದು ಬೇಡ್ಕೋತೀನಣ್ಣ, ನಿನ್ನ ಕಾಲಿಡ್ದು ಬೇಡ್ಕೋತೀನಿ. ಈ ಮನೆಗೆ ನಾನೇ ದೊಡ್ಡವನು, ನನ್ನ ಮಾತು ಧಿಕ್ಕರಿಸೋ ಅಧಿಕಾರ ಇಲ್ಲಿ ಯಾರಿಗೂ ಇಲ್ಲ. ನಾನು ನಿಗದಿ ಮಾಡಿರೋ ದಿನ ನಿನ್ನ ಮದುವೆ ನಡೆದೇ ನಡೆಯುತ್ತೆ. Thank you.
ದಾರಿ ಕಾಣದೆ ಹೋಗಿ ಬಾಡಿದೆ ಉರಿಯುವ ಬಿಸಿಲಿಂದ ದೇವನು ತಂದ ಈ ಅನುಬಂಧ ಹೊಡೆಯಿತು ಇಂದು ಛಲದಿಂದ ನಾಲ್ಕನೇ ದಿನ ಮಧ್ಯಾಹ್ನ ವೇಳೆ 12:05 ಸಲ್ಲುವ ಅಭಿಜತ್ ಮುಹೂರ್ತದಲ್ಲಿ ದಿವಂಗತ ಧರ್ಮಾತ್ಮ ಇವರ ಜ್ಯೇಷ್ಠ ಕನ್ಯಾ ದಿವ್ಯಾ ಇವಳನ್ನು ಶ್ರೀ ದಿವಂಗತ ಸೋಮಣ್ಣನವರ ಜ್ಯೇಷ್ಠ ಪುತ್ರನಾದ ವಿಷಕಂಠ ಇವರಿಗೆ ಕೊಟ್ಟು ವಿವಾಹವನ್ನು ಮಾಡುವುದಾಗಿ ಗುರು ಹಿರಿಯರ ಸಮಕ್ಷಮದಲ್ಲಿ ನಿಶ್ಚಯಿಸಲಾಗಿದೆ. ತಾವು ತಾಂಬೂಲವನ್ನು ಸ್ವೀಕರಿಸಿ. ಯಾಕೆ ಹಾಗೆ ನೋಡ್ತಿದ್ಯಾ? ಮದುವೆ ನಿಶ್ಚಯ ಆಯ್ತಾ? ಮದುವೆ ಯಾರ ಮದುವೆ? ನಿನ್ನ ದಿವ್ಯರ ಮದುವೆ. ನಿನಗೇನು ಹುಚ್ಚಿಗೆ ಚಿಡಿತಾ? ಹುಚ್ಚಿರ್ದಿರೋದು ನನಗಲ್ಲ ನಿನಗೆ. ಇನ್ನೊಬ್ಬನೇ ನನ್ನ ತಲೆ ಹಿಡಿದು ಈಗ ಪಿತೂರಿ ನಡೆಸ್ತಾ ಇದ್ಯಾ? ಇದೊಂಥರ ರಾಜಕೀಯ ಕಮಲಿ, ಹೀಗೆ ಅಂತ ಹೇಳೋಕ್ಕಾಗೋದಿಲ್ಲ. ಹುಲಿಗೆ ಹುಲ್ಲೆಂತೋರ್ಸ್ ಹಿಡಿಬೇಕು, ವೈರಿಗೆ ಹೆಣ್ಣಂತೋರ್ಸ್ ಹಿಡಿಬೇಕು. ಹಾಗಾದ್ರೆ ನನಗೆ ಕೊಟ್ಟ ಭಾಷೆ ಭಾಷೆ ಕೊಡ್ಲೇ ನಮ್ ತಿಳ್ಕೊಂಬಿಡು. ಈ ಚದುರಂಗದ ಆಟದಲ್ಲಿ ಒಂದೊಂದ್ ಸಲ ಒಂದೊಂದ್ ಕಡೆ ಇರಬೇಕಾಗತ್ತೆ. ಈ ನನ್ನ ರಾಜಕೀಯದಲ್ಲಿ ಅಪ್ಪ ಅಮ್ಮ ಅಕ್ಕ ತಂಗಿ ಗಂಡ ಹೆಂಡತಿ ಸೂಡೆ ಇದ್ಯಾವುದಕ್ಕೂ ಬೆಲೆ ಕೊಡ್ಕೊಡು. ನಿನ್ ಮನುಷ್ಯನೇ ಅಲ್ಲ ಇರ್ಬೋದು, ಆದ್ರೆ ನಿನಗೆ ಯಾವತ್ತು ನಾನು ದ್ರೋಹ ಮಾಡೋದಿಲ್ಲ. ನಾನೀಗ ಹಾಕಿರೋ ಯೋಜನೆ ಯಶಸ್ವಿ ಆದ್ರೆ ಈ ಪುಣ್ಯಭೂಮಿಗೆ ನಾನೇ ರಾಜ ನೀನೇ ರಾಣಿ. ಇನ್ನು ನಿನ್ನ ನಾನ್ ನಂಬುತ್ತೀಯಾ? ನಂಬುದ್ರೆ ನಿನಗೆ ಲಾಭ, ಇದ್ದಿದ್ರೆ ನಂಗೇನು ನಷ್ಟ ಇಲ್ಲ. ನೀನು ಬನ್ನಿಗೆ ತಿಳಿದಿರೋ ನಾಯಿ. ನೀನಂತ ನಾಯಿ ಸುಂದರ ದೇಹ ಒಪ್ಸಿ ನನ್ನನ್ನು ಮದುವೆ ಮಾಡ್ಕೊಂತೀಯಲ್ಲ, ಕಾಂತಿನಿ ನಾಯಿ ತಾನೇ ನೀನು. ಅದಕ್ಕೆ ಕಾರಣ ನೀನೇ ತಾನೆ. ನಾನು ಸಾವಿರ ಹೇಳ್ತೀನಿ ಕಣೆ, ಕೇಳೋದಕ್ಕೆ ನಿನ್ನ ಬುದ್ಧಿ ಒಂದು ಲೋದಿ ತಿಂತಿತ್ತಾ? ಕಮಲೆ, ದೊಡ್ಡವ್ರು ಹೇಳ್ತಾರೆ ಹೆಣ್ಣಿಗೆ ಶೀಲನೆ ಪ್ರಾಣ ಅಂತ. ಅಂತ ಶೀಲನೆ ನೀನ್ ಕಳ್ಕೊಂಡ ಮೇಲೆ ನೀನೊಬ್ ಸೂಳೆ ತಾನೆ. ತು ತನ್ನ ತುಂಡು ಬಟ್ಟೆ ಬಿಸಾಕ್ತೀನಿ ತೆಪ್ಪಿಗೆ ಬಿದ್ದಿರು. ಬಿದ್ದಿರ್ತೀನಿ, ನಿನ್ನ ಬಣ್ಣ ಬಯಲು ಮಾಡದ್ಮೇಲೆ ಬಿದ್ದಿರ್ತೀನಿ. ವಿಷಕಂಠ, ಧರ್ಮಾತ್ಮನ್ ಕೊಂದಿದ್ದು ನೀನೆ ಅಂತ ಎಷ್ಟು ಜನಕ್ ಗೊತ್ತು? ನಂಗೊಬ್ಳಕ್ ತಾನೆ ಈ ವಿಷಯನ ಸುಂದ್ರಗ್ ಹೇಳ್ತೀನಿ. ಈ ಊರಿನ ಜನ ನಿನ್ನ ತುಂಡ ತುಂಡ ಕತ್ರತ ಹಾಗ್ ಮಾಡ್ತೀನಿ. ಕಮಲಿ, ಏ ಕಮಲಿ, ನಾನು ಸೃಷ್ಟಿಸಿದ ವಿಷಬಾಣ ನನಗೆ ತಿರುಗುಬಾಣ ಆಗೋಯ್ತಲ್ಲಪ್ಪ.
ದೀಪ ಆರೋದಕ್ಕೆ ಮುಂಚೆ ತುಂಬಾ ಪ್ರಕಾಶ ಬೀರುತ್ತಂತೆ. ಕಾಡ, ನನ್ನ ಜೀವನದಲ್ಲಿ ಎಲ್ಲ ನಾನು ಅಂದ್ಕೊಂಡಂಗೆ ನಡೀತು. ಆದ್ರೆ ಒಂದು ತಪ್ಪು ಮಾಡ್ಬಿಟ್ಟು. ಏನ್ ತಪ್ಪು? ನಾನು ಕಟ್ಟಿರುವ ಸುಳ್ಳಿನ ಮನೆಗೆ ಕಂಬು ಆಗ್ಲಿ ಅಂತ ಬಾಯಿ ತಪ್ಪಿ ಧರ್ಮಾತ್ಮನ ಕೊಂದು ವಿಷಯನ ಇವಳಿಗೆ ಹೇಳಿಬಿಟ್ಟೆ. ಕಾಡ, ನಿನಗೊಂದು ಲಕ್ಷ ರೂಪಾಯಿ ನಾಮ ಕೊಡ್ತೀನಿ. ಕಮಲಿ ಕಂಠದಲ್ಲಿರುವ ಕಠೋರ ಸತ್ಯಾನ ಅವಳ ನಾಲ್ಗೆ ನುಡಿ ಬಾ. ಯಾಕಿಲ್ಲ ಒಬ್ಬನೇ ಕೂತಿದ್ಯಾ? ಏನ್ ಯೋಚನೆ ಮಾಡ್ತಾ ಇದೀಯ? ನನ್ ದಿವ್ಯ ನೆನಪಕ್ಕೆ ಬಂದ್ಲು. ನಾಗ, ಮೋಹಕ್ಕೆ ಬಲಿ ಆಗಬೇಡ. ಅದರಿಂದ ನಿನ್ ಜೀವನ ನರಕ ಆಗಿದ್ದು. ಏನ್ ಮಾಡ್ಲಿ, ಎಲ್ರನ್ನೂ ಕಳ್ಕೊಂಡೆ. ಆದ್ರೆ ನನ್ ದಿವ್ಯನ್ ಮಾತ್ರ ಮರೆಯಕ್ ಆಗ್ತಾ ಇಲ್ಲ. ಗುರಿ ಸಾಧಿಸೋ ಛಲ ಇರೋನ್ಗೆ ಕರಿಕೆ ಹುಲ್ಲಷ್ಟು ಮೋಹ ಪಾಶ ಇರಬಾರದು. ನಿನ್ನ ಜಿದ್ದಿನ ಅಧ್ಯಾಯದಲ್ಲಿ ಅದಕ್ಕೆಲ್ಲ ಅವಕಾಶನೇ ಕೊಡಬೇಡ. ನಡಿ. ನಿಲ್ಸಿ ಸುರ, ಬಾಯಿ.
Thank you.
ಜಿದ್ದಿನ ಯುದ್ಧದಲ್ಲಿ ನೀನು ಗೆದ್ದ ಮೇಲೆ ನಾವೇ ನಿನ್ನ ನೋಡಕ್ ಬರ್ತೀನಿ. ಹೋಗಿದ್ದ Yeah.
ಆಗ ನಮ್ಮನ್ನೆಲ್ಲ ಕಣ್ಮು ಕೊಂದಾಗ್ತಿದ್ದ. ಇಳಿದು ಬರ್ಬೋದು. Yeah.
ಇಷ್ಟೆಲ್ಲ ಅನರ್ಥಕ್ಕೆ ಕಾರಣ ಆ ವಿಷಕಂಟ ಕಾಡ. ಅವ್ರ ಮೇಲೆ ಜಿದ್ದು ತೀರಿಸ್ಕೊಳ್ಳೋಕೋಸ್ಕರ ನಾಗ ಮೃಗವಾಗಿದ್ದ. ಈಗ ಮನುಷ್ಯನಾಗಿದ್ದಾನೆ. ಮತ್ತೆ ಅವನ ಮೃಗವನ್ನಾಗಿ ಮಾಡಬೇಡಿ ನಾಗ. ದಿವ್ಯಾ ದಿವ್ಯಾ ಬಾ ಮನೆಯಲ್ಲಿ. ನೀವಿಬ್ರು ಪ್ರೇಮಿಸಿದ್ರನ್ನ ತಾನೇ ಇಷ್ಟೆಲ್ಲ ನಡೀತು. ಆದ್ರಿಂದ ನಿಮ್ಮಿಬ್ಬರ ಮದುವೆ ಆಗ್ಲೇಬೇಕು. ಬನ್ನಿ ತಾಳಿ ಕಟ್ಸಿ.